ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದದಿರ ಉತ್ತುಂಗದ ನಿಲುಕಿನ ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಓಲೆಗರಿಯ ಸಿರಿಗಳಲ್ಲಿ ದೇಗುಲಗಳ ಭಿತ್ತಿಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಹಲವೆನ್ನದ ಹಿರಿಮೆಯೇ ಕುಲವೆನ್ನದ ಗರಿಮೆ ಸದ್ವಿಕಾಸಶೀಲ ನುಡಿಯ ಲೋಕಾಮೃತ ಸೀಮೆಯೇ. ಹಲವೆನ್ನದ ಹಿರಿಮೆಯೇ ಕುಲವೆನ್ನದ ಗರಿಮೆ ಸದ್ವಿಕಾಸಶೀಲ ನುಡಿಯ ಲೋಕಾಮೃತ ಸೀಮೆ. ಈ ವತ್ಸರ ನಿರ್ಮತ್ಸರ ಮನದುದಾರ ಮಹಿಮೆಯೇ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಮೊದಲನೇದಾಗಿ ಕುಮಾರಿ ಪೂಜಾ ಶರ್ಮ ಇವರಿನ ಕವಿತಾ ವಾಚನ, ನಂತರದಲ್ಲಿ ಶ್ಯಾಮಲಾ ಕೋಟೆ ಅವರು ಸಿದ್ಧರಾಗಿ ಬಿಟ್ಟಂತ ಕೇಳ್ಬೋದು. ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಪೂಜಾ ಷಣ್ಮುಖ್. ನನ್ನ ಕವನದ ಶೀರ್ಷಿಕೆ ಮುನಿಸು. ಹುಸಿ ಮನಸ್ಸು ಹಸಿ ಕನಸು ಸಮಯದ ಮೇಲೆಂತ ಮುನಿಸು, ಮರಿಚಿಗುರು ಮಡಿಲಲ್ಲಿ ಹೆಮ್ಮೆರದ ಕನಸು ಹೆಗಲಲ್ಲಿ. ಆಸೆಯ ತಳಹದಿಯು ಬೇಸರವಾಗಿತ್ತು, ಸಮಯದ ಮೇಲಂತೂ ಮುನಿಸು ಹೆಚ್ಚಾಗುತ್ತಿತ್ತು. ಅಸಹಾಯಕ ಕೈಯಿದು ಕುಸಿದು ಸೋತಿದ್ದು, ಮೈ ಮನಗಳ ಮೇಲೆ ಮುನಿಸು ಹೆಚ್ಚಾಗಿತ್ತು. ತಿಳಿಯದ ಸ್ಥಿತಿಯನ್ನು ನೆನೆದು ಬೇಸತ್ತಾಳು ಇವಳು, ಅರಿಯದೆ ಸೋತು ಸ್ಥಿತಿಯ ಮೇಲೆ ಮುನಿಸು ತೋರಿಗಳು. ಬಹಳ ನೋಡಿದಳು ಇವಳು, ಎಲ್ಲವ ಸುಮ್ಮನೆ ನೋಡುತ್ತಿದ್ದಳು. ನೋಡಿ ನಸು ನಗುತ್ತಳಿದ್ದಳು ಇವಳು, ನೋವ ನುಂಗುತ್ತಿದ್ದಳು. ಮುನಿದು ಮರವಾಗುತ್ತಿದ್ದಳು ಇವಳು, ಮರುಗಿ ಮೌನಿಯಾಗುತ್ತಿದ್ದಳು. ಕೈಲಾಗದ ತನ್ನ ನೆನೆದು ದುಃಖಿಸುತ್ತಿದ್ದಳು, ದುಃಖಿಸಿ ಅವಳ ಮೇಲೆ ಮುನಿಸು ತೋರುತ್ತಿದ್ದಳು. ಅವಳ ಸುತ್ತವಿರುವವರ ಮೇಲೂ ಕಿಡಿಕಾರುತ್ತಿದ್ದಳು ಇವಳು, ಸಮಯದ ಮೇಲೆ ಮುನಿಸು ಹೊತ್ತಳು. ಧನ್ಯವಾದಗಳು. ಇದೀಗ ಸುಶೀಲಾ ಬಸವರಾಜ್. ಎಲ್ಲರಿಗೂ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕವನದ ಶೀರ್ಷಿಕೆ ಕರುನಾಡಿನ ತಾಯಿ ಭುವನೇಶ್ವರಿ. ಕನ್ನಡಾಂಬೆಯ ದೇವಿ ತಾಯಿ ಭುವನೇಶ್ವರಿ, ಕನ್ನಡತನಕ್ಕೆ ನವಸಿರಿ ನವಗರಿ ತಾಯಿ ಶೃಂಗೇರಿ. ನೆಲ ಜಲದಲ್ಲಿ ಹರಿದಾಡುವ ತಾಯಿ ಕಾವೇರಿ, ಕನ್ನಡಾಂಬೆಯ ಜಗನ್ಮಾತೆ ತಾಯಿ ಭುವನೇಶ್ವರಿ. ಹಚ್ಚ ಹಸಿರಿನ ಪಚ್ಚೆ ಪಸಿರಿನ ಕರುನಾಡಿನ ಸ್ವರ್ಣಗಿರಿ, ಸಂಸ್ಕೃತಿ ಸಂಪ್ರದಾಯ ತಿಳಿಸುವ ಕರ್ನಾಟಕ ಐಸಿ. ಕವಿ ಸಾಹಿತಿ ವಚನಕಾರರು ವಿಜ್ಞಾನಿಗಳ ತವರಿನ ಸಿರಿ, ಕರುನಾಡಿನ ಮಕ್ಕಳಿಗೆ ಆಗಿರುವಳು ತಾಯಿ ಭುವನೇಶ್ವರಿ. ಋಷಿ ಮುನಿ ಕವಿ ಕಾವ್ಯ ಕೋಗಿಲೆಗಳ ಪದಸ್ವರ, ಕರುನಾಡಿಗೆ ಹಬ್ಬಿದೆ ಕನ್ನಡ ಪದಗಳ ಸಪ್ತಸ್ವರ. ಮಣ್ಣ ಕಣ ಕಣದಲ್ಲಿ ಕಂಪಿಸುವ ಕನ್ನಡದಕ್ಷರ, ಕ್ಷಣ ಕ್ಷಣ ಎಬ್ಬಿಸುವುದು ಕರುನಾಡಿನ ಕನ್ನಡಿಗರ. ಕರುಳಿನ ಕುಡಿಯ ಮೊದಲ ಕೂಗು ಅಮ್ಮ ಎಂಬ ಪದಕ್ಷರ, ಕನ್ನಡ ಭಾಷೆ ಕನ್ನಡ ನುಡಿಯಲ್ಲಿ ಮಾಡಬೇಡ ನೀ ತಾತ್ಸಾರ. ಕನ್ನಡ ಎಂಬುದು ಕಲಿಸುವುದು ಬದುಕಿನ ಸಂಸ್ಕೃತಿ ಸಂಸ್ಕಾರ. ಕನ್ನಡವೇ ನಿತ್ಯ ಕನ್ನಡವೇ ಸತ್ಯ, ಕನ್ನಡಿಗ ನೆನಪಿರಲಿ ನಿರಂತರ. ಕನ್ನಡ ನಾಡನ್ನು ಕಾಪಾಡುವ ತಾಯಿ ಭುವನೇಶ್ವರಿ, ಸರ್ವಕಾಲಕ್ಕೂ ಬೆಳೆಯಲಿ ಉಳಿಯಲಿ ಕನ್ನಡ ಐಸಿ. ಕನ್ನಡದಲ್ಲಿ ಮಾತಾಡಿ ಕನ್ನಡವನ್ನು ಎಲ್ಲ ಕಡೆ ಬಳಸಿರಿ, ಕನ್ನಡಾಂಬೆಯ ಮಕ್ಕಳು ನಾವು ಎಂದು ಮರೆಯದಿರಿ, ಕನ್ನಡಾಂಬೆಯ ಮಕ್ಕಳು ಎಂದು ನಾವು ಮರೆಯದಿರಿ. ಧನ್ಯವಾದಗಳು. ಇದೀಗ ಮಂಜಮ್ಮ ಇಲ್ಲಿ ಬಳಸಿದ್ದರಿಂದ ಮುಂದಿನ ತೇಳಿ ವೀರಮ್ಮ ಹೇಳಿರಬೇಕು.
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಕವನದ ಶೀರ್ಷಿಕೆ ಕರುನಾಡ ಸ್ತ್ರೀ ರತ್ನ. ಕರುನಾಡ ವೃಕ್ಷ ಮಾತೆ ಸಾಲು ಮರದ ತಿಮ್ಮಕ್ಕ, ನೂರಾರು ಸಸಿಯ ನೆಟ್ಟ ನಿನ್ನ ಬದುಕು ಸಾರ್ಥಕ. ಒಡಲ ನೋವ ಮುಡಿಯ ಕೊಟ್ಟ ನಾಡ ಹಸಿರು ಮಾತೆ, ಚಿಂತೆಗಳ ಮೂಟೆ ಕಟ್ಟಿ ಮಣ್ಣಿನೊಳಗೆ ಹೂತೆ. ಚಿಂತೆಯೆಲ್ಲ ಮೂಟೆಯೊಳಗೆ ವೃಕ್ಷ ಬೀಜ ಕಂತೆ, ಬೀಜ ಮೊಳೆತು ಹಸಿರಾಗಲು ತಾಯಿಯಾಗಿ ನಿಂತೆ. ಹಸಿರೆಲೆಗಳ ಮೈದಳವಿದ ಮಹಾತಾಯಿ ನೀನು, ನೀರೆರೆಯುತ್ತ ಗಿಡ ಮರಗಳ ಪೋಷಿಸಿದ ಜೇನು. ಯೋಗಿ ನೀನು, ತ್ಯಾಗಿ ನೀನು, ನಿಸ್ವಾರ್ಥದ ಗುಣಮಣಿ, ನಿನ್ನೊಲವಿನ ಮರಗಳಿಗೆ ನೀನಾದೆ ನಿಜದಣಿ. ನಾಡೊಳಗಿನ ಧೀಮಂತ ಶಕ್ತಿಯಾದೆಯಮ್ಮ, ಪರಿಸರದ ನಿನ್ನ ಪ್ರೇಮ ದಾರಿ ದೀಪವಮ್ಮ. ಹಸಿರು ಹೊನ್ನು ಕೊಟ್ಟಂತಹ ಕನ್ನಡದ ಸ್ತ್ರೀ ರತ್ನ, ಹಸಿರಾಯಿತು ಹೆಸರಾಯಿತು ನಿನ್ನ ಆ ಪ್ರಯತ್ನ. ಗಿಡ ಮರಗಳು ಅಳಬಹುದು ಅಮ್ಮ ಬೇಕು ಎಂದು, ಅವರ ಸಂತೈಸು ಬಾ ಮತ್ತೆ ಹುಟ್ಟಿ ಬಂದು. ಧನ್ಯವಾದ. ಎಲ್ಲರಿಗೂ ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ಕನ್ನಡಮ್ಮನ ಸಿರಿನುಡಿಯ ಸಂಸ್ಕೃತಿ. ಜ್ಞಾನ ಪೂಜ್ಯತೆಗೆ ಅಷ್ಟಗರಿಯನ್ನಿಟ್ಟೆ, ಭಾರತಾಂಬೆಯ ಮುಕುಟಕ್ಕೆ ಭೀಮಸೇನ, ರಾಮಚಂದ್ರ, ವಿಶ್ವೇಶ್ವರರೆಂಬ ರತ್ನಗಳ ಕೊಟ್ಟೆ. ಹರಿದ್ರ ಸಿಂಧೂರ ತಿಲಕವನ್ನಿಟ್ಟೆ, ನಿನ್ನ ನೆನಪ ತೇಲಿಬಿಟ್ಟೆ. ಕಾರುಣ್ಯದ ಕಲ್ಪತರು, ಚಂದನದ ಕಂಪುಸಿರು, ಹೇಮವು ತುಂಬಿದ ನಿನ್ನೊಡಲು ಅಗಣಿತ. ತುಂಗಭದ್ರೆ ಕಾವೇರಿ ಪಾವನಿಯ ರುಣಿಸಿ ಕಂಗೊಳಿಸಿದೆ, ಹಸಿರಸಿರಿ ಕನ್ನಡಮ್ಮನ ಮೈಸಿರಿ. ಕಂಪಾದ ಕಸ್ತೂರಿ ಕನ್ನಡವ ಕವಿರಾಜನಲ್ಲಿಟ್ಟೆ, ಸುಳ್ನುಡಿ ಸೂಸುವ ಶ್ರೇಷ್ಠತೆ ವಚನಗಳಲ್ಲಿ ನೆಟ್ಟೆ. ಕಟ್ಟಿ ಆಳುವ ಶೂರತನ ಮೆರೆವ ಚಾಕಚಕ್ಯತೆಯ ಕದಂಬರರಲ್ಲಿಟ್ಟೆ, ಕೀರ್ತನೆ ಸಾಂಗತ್ಯ ತ್ರಿಪದಿಗಳಲ್ಲಿ ನಿನ್ನ ಭಾವುಗಳ ಬಿಸುಟೆ. ನಿನ್ನರವು ಮರೆಯದಂತೆ ಶಿಲೆಯ ಶಾಸನದಿ ಅರಳಿದೆ, ತಾಳಿದೆ ಬಾಳಿದೆ ಬದುಕಿಟ್ಟು ತಾಳೆಗರಿಯಲ್ಲಿ ಮಿನುಗಿದೆ. ಭಾಷಾ ಕೌಶಲ್ಯದ ಗುಪ್ತತೆಯ ಕೇಶಿಯ ದರ್ಪಣದಲ್ಲಿಟ್ಟೆ, ಕಕುಲತೆಯ ವರತಿಯಾಗಿ ಬೀಸಿ ಬೀಸಿ ತನ್ನಡಿ ಕರೆದೆ. ಮೃದು ಮನದ ಕೋಮಲದ ನುಡಿ ಹೂರಣದ ಸಂಜೀವಿನಿ, ಸಾಹಿತ್ಯದ ಮೇರುವಿಗೆ ಸರಿಸಾಟಿಯುಂಟೆ ನಿನಗೆ. ಕರುನಾಡ ಸಿರಿಯೇ ಸಿರಿನುಡಿಯ ಸಂಸ್ಕೃತಿಯೇ, ಸಿರಿನುಡಿಯ ಸಂಸ್ಕೃತಿಯೇ. ನಮಸ್ಕಾರ. ಧನ್ಯವಾದಗಳು. ಇದೀಗ ಪಿ ಜಯರಾಮನ್ ಅವರು. ಎಲ್ಲರಿಗೂ ನಮಸ್ಕಾರ. ಹಾಗೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ನನ್ನ ಕವನದ ಶೀರ್ಷಿಕೆ ಹಾರುತಿಹುದು ಕನ್ನಡ ಬಾವುಟ. ಹಾರುತಿಹುದು ಹಳದಿ ಸ್ವಲ್ಪ ಬಾವುಟ, ಮುಗಿಲ ಮುಟ್ಟಿ ಹಾರುತಿಹುದು ಕನ್ನಡದ ಬಾವುಟ. ಬಿಸಿಲೇ ಇರಲಿ ಮಳೆಯೇ ಬರಲಿ, ಗುಡುಗೇ ಇರಲಿ ಸಿಡಿಲೇ ಬರಲಿ, ಎಂದೆಂದು ಹಾರುವುದು ನಮ್ಮ ಈ ಬಾವುಟ. ರಾಮಮೂರ್ತಿ ರಚಿಸಿದ ಧ್ವಜವಿದು, ನಾಳೆಲ್ಲ ಕೀರ್ತಿ ಗಳಿಸಿದ ಧ್ವಜವಿದು, ಕನ್ನಡಿಗರ ಅಭಿಮಾನದ ಧ್ವಜವಿದು, ಕನ್ನಡಿಗರ ಅಭಿಮಾನದ ಧ್ವಜವಿದು, ಕನ್ನಡಿಗರ ಸ್ವಾಭಿಮಾನದ ಧ್ವಜವಿದು. ಕಂಕಣ ಕಟ್ಟಿ ಹಿಡಿಯುವ ಪತಾಕೆಯ, ಕಂಕಣ ಕಟ್ಟಿ ಹಿಡಿಯುವ ಪತಾಕೆಯ, ಬಿಂಕವ ಬಿಟ್ಟು ಹಿಡಿಯುವ ಪತಾಕೆಯ, ಕನ್ನಡ ನುಡಿಯ ಕಾಯುವ ಪತಾಕೆ ಇದು, ಕನ್ನಡ ನುಡಿಯ ಕಾಯುವ ಪತಾಕೆ ಇದು, ಕನ್ನಡಿಗರಿಗೆ ಬಲ ನೀಡುವ ಪತಾಕೆ ಇದು. ಹಳದಿ ಬಣ್ಣ ಶಾಂತಿ ಸೌಹಾರ್ದತೆಯ ಸಂಕೇತ, ಹಳದಿ ಬಣ್ಣ ಶಾಂತಿ ಸೌಹಾರ್ದತೆಯ ಸಂಕೇತ, ಕೆಂಪು ವರ್ಣ ಕ್ರಾಂತಿ ನಾಂದಿಗೆ ಸಂದೇಶ. ಕನ್ನಡ ಬಾವುಟ ಹಾರುವುದೆಲ್ಲೋ ಅದುವೇ ನನ್ನೂರು, ಕನ್ನಡ ಬಾವುಟ ಹಾರುವುದೆಲ್ಲೋ ಅದುವೇ ನನ್ನೂರು, ಕನ್ನಡ ನುಡಿಯ ನುಡಿಯುವರಾರು ಅವರೇ ನನ್ನವರು. ಕೆಣಕ ಬೇಡಿರಿ ನಮ್ಮ ಕೆಣಕ ಬೇಡಿರಿ, ಕೆಣಕ ಬೇಡಿರಿ ಕನ್ನಡಿಗರ ಕೆಣಕ ಬೇಡಿರಿ. ಕೂತರೆ ನಾವು ಭುವನೇಶ್ವರಿ ಹಾಗೆ, ಕೂತರೆ ನಾವು ಭುವನೇಶ್ವರಿ ಹಾಗೆ, ನಿಂತರೆ ನಾವು ಚಾಮುಂಡಿಯ ಹಾಗೆ, ನಿಂತರೆ ನಾವು ಚಾಮುಂಡಿಯ ಹಾಗೆ. ಅವಕಾಶಕ್ಕೆ ಧನ್ಯವಾದಗಳು. ಧನ್ಯವಾದಗಳು.
ಇದೀಗ ಶಿವಮೂರ್ತಿ ಜಟ್ಲಿ ಅವರಿಂದ ಮುಂದಿನ ತೇರಲ್ಲಿ ಶಿವಲೀಲಾ ಶಿವಮೂರ್ತಿ ಅವರು. ಬೆಳಕಾಗಲಿ ಕನ್ನಡ, ಕನ್ನಡವ ಮಾತಾಡು ಕನ್ನಡದ ಕಂದ, ಕನ್ನಡವ ಮಾತಾಡು ಕನ್ನಡದ ಕಂದ, ಕನ್ನಡವ ನುಡಿದು ನೋಡು ಸಿಗುವುದು ನಿನಗೆ ಮಹದಾನಂದ. ಕುವೆಂಪು ದಾರಾ ಬೇಂದ್ರೆ ಬೆಳೆಸಿದ ಈ ಕನ್ನಡ, ಕಾರಂತ ಮಾಸ್ತಿ ನುಡಿಸಿದ ಈ ಕನ್ನಡ, ನಮ್ಮ ಮಾತು ಕನ್ನಡ, ನಮ್ಮ ನಡೆಯೂ ಕನ್ನಡ, ನಮ್ಮ ಈ ನಾಡು ಹೆಮ್ಮೆಯ ನಾಡು ಕನ್ನಡ. ಕರ್ನಾಟಕದಲ್ಲಿ ಬಾಳು ನೀನು, ಕರ್ನಾಟಕದಲ್ಲಿ ಏಳು ನೀನು, ಕನ್ನಡದ ಕಂದ ಎಂದು. ಕನ್ನಡವೇ ನಮ್ಮ ಉಸಿರು, ಕನ್ನಡವೇ ನಮ್ಮ ಹೆಸರು. ಕನ್ನಡಕ್ಕೆ ವಚನ ಕೊಟ್ಟ ಬಸವಣ್ಣನವರು, ಅಕ್ಕರೆಯ ನುಡಿಯ ಕೊಟ್ಟ ದಾಸಶ್ರೇಷ್ಠರು. ಕನ್ನಡ ನುಡಿ ಮೆರೆಯಲಿ, ಕರ್ನಾಟಕದ ಸಿರಿಯಲಿ, ಸಿರಿಗನ್ನಡಂ ಬಾಳ್ಗೆ, ಸಿರಿಗನ್ನಡಂ ಗೆಲ್ಗೆ. ಜೈ ಭುವನೇಶ್ವರಿ. ಧನ್ಯವಾದಗಳು. ಇದೀಗ ಶ್ರೀಮತಿ ಶಿವಲೀಲಾ ಶಿವಮೂರ್ತಿ ಅವರಿಂದ. ಎಲ್ಲರಿಗೂ ನಮಸ್ಕಾರಗಳು. ನನ್ನ ಕವನದ ಶೀರ್ಷಿಕೆ ರಾಜ್ಯೋತ್ಸವ. ಬಂತು ಬಂತು ರಾಜ್ಯೋತ್ಸವ, ರಾಜ್ಯಕ್ಕೆಲ್ಲ ಹೊತ್ತು ತಂತು ಹರ್ಷೋತ್ಸವ. ಕನ್ನಡಿಗರ ಮನವ ತೊಳೆಸಿ, ಕನ್ನಡಿಗರ ಹೃದಯ ಸೇರಿಸಿ, ಪರಿಪರಿ ತೋರಣ ಕಟ್ಟಿಸಿ, ಕನ್ನಡ ನುಡಿ ಸವಿಯರಿ ಎಂದು ಬಂತು ಬಂತು ರಾಜ್ಯೋತ್ಸವ. ಹಳ್ಳಿ ಹಳ್ಳಿಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಹಾರುತ್ತಿದೆ ಕನ್ನಡದ ಬಾವುಟ. ಕನ್ನಡ ಮನ, ಕನ್ನಡ ಜನ, ಕನ್ನಡತನವೆನ್ನುತ್ತಾ ಬಂತು ಬಂತು ರಾಜ್ಯೋತ್ಸವ. ಕನ್ನಡ ಅಕ್ಷರಮಾಲೆಯ ಕವನ ರಚಿಸಿದ ಪಂಪ, ರನ್ನ, ಪೊನ್ನ, ರಾಘವಾಂಕ, ಹರಿಹರ, ಕುಮಾರರಸ ಬಸವಣ್ಣ, ಅಕ್ಕ ಮಹಾದೇವಿ ಶರಣರ, ಕುವೆಂಪು, ಬೇಂದ್ರೆ, ಕಾರಂತ, ಮಾಸ್ತಿ ಕನ್ನಡದ ಆಸ್ತಿ ಎಂದು ಕನ್ನಡಕ್ಕಾಗಿ ದುಡಿದ ಹಿರಿಯರಿಗೆ ಗೌರವದಿ ನಮಸ್ಕರಿಸುತ್ತಾ ಬಂತು ಬಂತು ರಾಜ್ಯೋತ್ಸವ. ಧನ್ಯವಾದಗಳು. ಧನ್ಯವಾದಗಳು. ಇದೀಗ ರಾಜೇಂದ್ರ ಪ್ರಸಾದ್ ನೀಲಗಿರಿ ಅವರಿಂದ ಕವಿತಾವಾಚನ. ಎಲ್ಲರಿಗೂ ನಮಸ್ಕಾರ. ವಚನ, ಕವನ ಅಲ್ಲ, ವಚನ. ಚಿತ್ರಿತ ಛತ್ರಿಯದು ತಡೆದೀತೆ ಮಳೆಯ, ಚಿತ್ರಿತ ಮರವದು ನೀಡೀತೆ ನೆರಳ, ಚಿತ್ರಿತ ದೀಪವದು ನೀಡೀತೆ ಬೆಳಕ, ಚಿತ್ರಿತ ಧನವದು ನಡೆಸೀತೆ ಬದುಕ. ಛಲ ಶ್ರಮ ಇರದಿರೆ ಕಲ್ಪಿತ ಕನಸದು ಹೇಗಾಗುವುದು ನನಸು. ಛಲ ಶ್ರಮವಿರದಿರೆ ಕಲ್ಪಿತ ಕನಸದು ಹೇಗಾಗುವುದು ನನಸು. ಅಕಟಕಟ ಶ್ರೀ ರಾಜೇಂದ್ರೇಶ್ವರ. ಧನ್ಯವಾದಗಳು. ಧನ್ಯವಾದಗಳು. ಇದೀಗ ಶ್ರೀಮತಿ ಗಿರಿಜಾ ಸಿದ್ದಲಿಂಗಪ್ಪ ಅವರಿಂದ ಕವಿತಾವಾಚನ. ಕವನದ ಶೀರ್ಷಿಕೆ ಕನ್ನಡದ ತೇರು. ಕನ್ನಡದ ತೇರು ಎಳೆಯೋಣವ, ಕನ್ನಡದ ತೇರು ಎಳೆಯೋಣವ, ಕನ್ನಡ ತಾಯಿ ಭುವನೇಶ್ವರಿಯ ತೇರ ಎಳೆಯೋಣವ. ತಾಯಿ ಭುವನೇಶ್ವರಿಗೆ ಶೃಂಗಾರ ಮಾಡಿ ಮೂರ್ತಿಯ ತೇರಿನಲ್ಲಿ ಕೂರಿಸಿ ಕನ್ನಡ ಡಿಂಡಿಮವ ಬಾರಿಸುತ್ತ ಕನ್ನಡ ತಾಯಿ ಭುವನೇಶ್ವರಿಯ ತೇರ ಎಳೆಯೋಣವ ಎಳೆಯೋಣವ. ಸಾಹಿತ್ಯ ಕ್ಷೇತ್ರವನ್ನು ಕೈಲಾಸ ಶಿಖರಕ್ಕೆ ಕೊಂಡೊಯ್ದ ಜ್ಞಾನಪೀಠ ಪ್ರಶಸ್ತಿಯ ಅಮರ ರಮಣೀಯ ಕರುವರಿಯರ ಸ್ಮರಿಸೋಣವ ಸ್ಮರಿಸೋಣವ. ರಸದೊಳಗೆ ರಸ ತೆಗೆದು ಸಾಹಿತ್ಯದ ರಸದೌತಣ ನೀಡಿ ಕಲೆ, ಸಂಸ್ಕೃತಿ, ನಡೆ, ನುಡಿ, ಸಂಸ್ಕಾರಗಳ ಸಮೃದ್ಧಿಗೊಳಿಸಿದ ನಾಡಿನ ಸಂತರು, ದಾಸರು, ಶರಣ ಮೇಧಾವಿಗಳ ಆರಾಧಿಸುವವ ಆರಾಧಿಸುವವ. ದೇಶ ವಿದೇಶಗಳಲ್ಲಿಯೂ ಕನ್ನಡ ಭುವನೇಶ್ವರಿಯ ತೇರ ಎಳೆಯೋಣವ, ಕರುನಾಡ ಕೀರ್ತಿ ಬೆಳಗೋಣವ, ಕರುನಾಡ ಕೀರ್ತಿ ಬೆಳಗೋಣವ. ಧನ್ಯವಾದಗಳು. ಇದೀಗ ಶ್ರೀಮತಿ ಸೀತಾ ಎಸ್ ನಾರಾಯಣ ಅವರಿಂದ. ಎಲ್ಲರಿಗೂ ನಮಸ್ಕಾರಗಳು. ಸಾಲು ಮರಗಳ ತಿಮ್ಮಕ್ಕ. ದಾರಿ ಇಬ್ಬದಿಯಲು ನೆಟ್ಟ ಸಾವಿರಾರು ಸಸಿಗಳು ನಿನ್ನ ಹೆಸರುಳಿಸಿವೆ ಇಂದು ಅವೇ ಮರಗಳು. ಒಡಲ ಉರಿಯ ಒಳಗೆ ನುಂಗಿದೆ ಸಸಿಗಳೇ ಕಂದಮ್ಮಗಳೆಂದು ಉಳಿಸಿ ಬೆಳೆಸಿದೆ. ಲಕ್ಷ ಲಕ್ಷ ಪಕ್ಷಿಗಳಿಗೆ ಆಶ್ರಯ ತಾಣವು, ನೆರಳ ನೀವ ಮರಗಳೀಗ ತಂಪಿನ ತಾಣವು. ಜೀವಜಾಲ ಸರಪಳಿ ಒಲವಿನಿಂದ ಕೂಡಿಸಿದೆ, ಅರಿವಿಲ್ಲದೆ ಪರಿಸರಕ್ಕೆ ಕೊಡುಗೆ ದಾನಿಯಾದೆ.
ತಲೆ ಎತ್ತಿ ಆಗಸದೆತ್ತರ ವೃಕ್ಷಗಳು ನಿಂತಿವೆ. ತಿಮ್ಮಕ್ಕನ ಹೆಸರನ್ನು ತಲೆಯ ಮೇಲೆ ಹೊತ್ತಿವೆ. ಸಾಗಿ ಸಲಹಿದ ಮರಗಳಿಂದ ನೀ ಅಜರಾಮರ, ಕರುನಾಡ ಇತಿಹಾಸಕ್ಕೆ ಬರೆದೆ ನೀ ಸುವರ್ಣಾಕ್ಷರ. ಹೆಮ್ಮರಗಳು ನಿತ್ಯ ನಿನ್ನ ನಿರೀಕ್ಷಿಸುತ್ತಿವೆ. ಬರುವಳೋ ಬಾರಳೋ ಎಂದು ಹಪಹಪಿಸುತ್ತಿವೆ. ಬರುವಳೋ ಬಾರಳೋ ಎಂದು ಹಪಹಪಿಸುತ್ತಿವೆ. ಧನ್ಯವಾದ. ಧನ್ಯವಾದಗಳು. ಇದೀಗ ಅಕ್ಕಿ ನೇಮಕಪ್ಪನವರಿಂದ ಕವಿತಾವಾದನ. ಎಲ್ಲರಿಗೂ ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ಓ ದೇವರೇ ಇದ್ದರೂ ಇರಬಹುದು ನೀನೊಬ್ಬ. ದಿನನಿತ್ಯ ಮಡಿ ನೀರ ತಂದು ಮೈತಿಕ್ಕಿ ಮಜ್ಜನ ಮಾಡಿಸುವರಲ್ಲ. ಓ ದೇವರೇ ಇದ್ದರೂ ಇರಬಹುದು ನೀನೊಬ್ಬ ಕೊಳಕ. ಹಗಲು ಹೊತ್ತಿನಲ್ಲೂ ನಿನ್ನ ಮುಂದೆ ದೀಪ ಬೆಳಗಿಸುವರಲ್ಲ. ಓ ದೇವರೇ ಇದ್ದರೂ ಇರಬಹುದು ನೀನೊಬ್ಬ ಕುರುಡ. ಡೋಲು ಜಾಗಟೆಗಳನ್ನು ಕಿವಿಗಡಿಸುವಂತೆ ಬಾರಿಸಿದರೂ ಎಚ್ಚರಗೊಳ್ಳದ ಓ ದೇವರೇ ಇದ್ದರೂ ಇರಬಹುದು ನೀನೊಬ್ಬ ಕಿವುಡ. ಗೋವಿಂದ ಗೋವಿಂದ ಎಂದು ಗಂಟಲು ಹರಿಯುವಂತೆ ಕೂಗಿದರೂ ಮಾತನಾಡದ ಓ ದೇವರೇ ಇದ್ದರೂ ಇರಬಹುದು ನೀನೊಬ್ಬ ಗೂಗ. ಹಬ್ಬ ಹರಿದಿನಗಳಲ್ಲಿ ಹುಗ್ಗಿ ಹೋಳಿಗೆಗಳ ಎಡೆ ತಂದು ನಿನ್ನ ಮುಂದೆ ಇಟ್ಟರೂ ಮುಟ್ಟದ ಓ ದೇವರೇ ಇದ್ದರೂ ಇರಬಹುದು ನೀನೊಬ್ಬ ಸೆಡುಕ. ವರ್ಷಕ್ಕೊಮ್ಮೆ ಜಾತ್ರೆ ಬಂದಾಗ ಎತ್ತಿಕೊಂಡೊಯ್ದು ಪಲ್ಲಕ್ಕಿಯಲ್ಲಿಟ್ಟು ಹೊತ್ತು ನಡೆಯುವರಲ್ಲ. ಓ ದೇವರೇ ಇದ್ದರೂ ಇರಬಹುದು ನೀನೊಬ್ಬ ಹೆಳವ. ಇಷ್ಟಿದ್ದರೂ ನಿನ್ನ ಒಳ ಹಾಕಿ ಬೀಗ ಜಡಿವರಲ್ಲ. ಓ ದೇವರೇ ಇದ್ದರೂ ಇರಬಹುದು ನೀನೊಬ್ಬ ನಂಬರ್ 1 420. ಇಂತಹ ಕಳ್ಳದೇವರು ಸುಳ್ಳು ಪೂಜಾರಿಗಳ ಸಂಗಮ ಮಂದಿರಕ್ಕೆ ಸಾಲು ಸಾಲಾಗಿ ಕ್ಯೂ ಹಚ್ಚಿ ನಿಲ್ಲುವೆವಲ್ಲ. ಓ ದೇವರೇ ಇದ್ದಿರಲೇಬೇಕು ನಾವೆಲ್ಲ ದಡ್ಡ ಜನರು, ನಾವೆಲ್ಲ ದಡ್ಡರು. ಧನ್ಯವಾದ. ಧನ್ಯವಾದಗಳು. ಇದೀಗ ನರೇಶ್ ಕುಮಾರ್ ಜೈನ್ ಅವರಿಂದ ಕೇಳ್ತಾ ಮುಂದಿನ ಪ್ರೇರಣೆ ಪಾಸ್. ಹೆಸರಾಯಿತು ಕರ್ನಾಟಕ, ಹೆಸರಾಯಿತು ಕರ್ನಾಟಕ, ಆದರೂ ಉಸಿರಾಗಲಿಲ್ಲ ಕನ್ನಡ. ನವೆಂಬರ್ 1ರಂದು ನಾವೆಲ್ಲ ಒಂದು, ಬಾಕಿ ದಿನ ನಾವೆಲ್ಲ ಒಂದೊಂದು, ಬಾಕಿ ದಿನ ನಾವೆಲ್ಲ ಒಂದೊಂದು. ಹಕ್ಕ ಬುಕ್ಕ ಕೃಷ್ಣದೇವರಾಯ, ಕನ್ನಡ ಕುಲ ತಿಲಕ ಇಮ್ಮಡಿ ಪುಲಕೇಶಿ, ಮಯೂರ ವರ್ಮ ಕಟ್ಟಿ ಬೆಳೆಸಿದ ನಾಡಿದು. ವೀರ ರಾಣಿ ಚೆನ್ನಮ್ಮ, ಗಂಡುಗಲಿ ವೀರ ಮದಕರಿ ನಾಯಕರ ಗಂಡು ಭೂಮಿ ಇದು. ಆದರೂ ಉಸಿರಾಗಲಿಲ್ಲ ಕನ್ನಡ. ಶಿವಕುಮಾರ ಸ್ವಾಮಿ, ಗಾನಯೋಗಿ, ಪಂಚಾಕ್ಷರಿ, ಪುಟ್ಟರಾಜ ಗವಾಯಿ, ಬಸವ, ಅಲ್ಲಮ, ಸರ್ವಜ್ಞ, ಪುರಂದರ, ಕನಕದಾಸ, ಶ್ರೇಷ್ಠ ಸಿದ್ಧ ಪುರುಷರ ಬೀಡಿದು. ರನ್ನ, ಪಂಪ, ರಾಘವಾಂಕ 8 ಜ್ಞಾನಪೀಠ ಪ್ರಶಸ್ತಿ ಪಡೆದ ರಾಷ್ಟ್ರ ಕವಿ ಕೋಗಿಲೆಗಳ ಪುಣ್ಯಭೂಮಿ ಇದು. ಆದರೂ ಉಸಿರಾಗಲಿಲ್ಲ ಕನ್ನಡ. ತುಂಗ, ಭದ್ರ, ಕಾವೇರಿಯರ ಉಗಮ ಸ್ಥಾನವಿದು. ವಾಸ್ತುಶಿಲ್ಪ, ನೃತ್ಯ, ಸಂಗೀತ ಕಲೆಗಳ ಬೀಡಿದು. ಶ್ರೀಗಂಧದ ನೆಲೆ ಇದು. ಚಿನ್ನ ಬೆಳೆದ ನಾಡಿದು. ಸರ್ವ ಜನಾಂಗದ ಶಾಂತಿಯ ತೋಟವಿದು. ತಾಯಿ ಭುವನೇಶ್ವರಿಯ ಕೃಪಾ ಕಟಾಕ್ಷದ ಕರ್ನಾಟಕವಿದು. ಆದರೂ
ಉಸಿರಾಗಲಿಲ್ಲ ಕನ್ನಡ. ಧನ್ಯವಾದಗಳು. ಇದೀಗ ಬಸವರಾಜಪ್ಪ ಅವರ ಕವಿತಾ ವಚನ. ಕನ್ನಡಾಂಬೆಯ ರಾಜ್ಯೋತ್ಸವದ ಸುದಿನ. ಈ ದಿನ ಮಾತ್ರವಲ್ಲದೆ ಪ್ರತಿ ದಿನವೂ ಪ್ರತಿ ಕ್ಷಣವೂ ತಾಯಿಯನ್ನು ಸ್ಮರಿಸುತ್ತಾ ನಮ್ಮ ಬಾಳ ಪಯಣ ಸಾಗಿಸೋಣವೆನ್ನುತ್ತಾ ಎಲ್ಲೆಲ್ಲೂ ನೋಡ ಕನ್ನಡದ ಕಂಪ ಬೀರುತ್ತ ಹಾಡ್ಯಾವ ಹಕ್ಕಿಗಳ ಗುಂಪ ಹಕ್ಕಿಗಳ ತರಹ ಬಾನಲ್ಲಿ ಹಾರುತ್ತಿರುವುದು ಕೆಚ್ಚೆದೆಯ ಕನ್ನಡಿಗರ ಮೆಚ್ಚಿನ ಬಾವುಟ. ಸಿಕ್ಕಂತೆ ಸಿಕ್ಕಿತೆಂದು ಹುಚ್ಚನಂತೆ ಮೆರೆಯಬೇಡ ಮೂಡ, ಇದು ಕೆಚ್ಚೆದೆಯ ಕಲಿಗಳ ಬೆಚ್ಚನೆಯ ಗೂಡ. ಸಿಡಿದೆದ್ದು ನಿಂತರೆ ಇವನಂತ ಪುಂಡ ಯಾರಿಲ್ಲ ನೋಡ ಎಂದು ತಿಳಿಸುತ್ತಾ ನನಗೆ ವೇದಿಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಕನ್ನಡ. ಧನ್ಯವಾದಗಳು. ಈಗ ದರ್ಶನ್ ಸಂಕೋಳ್ ಅವರಿಂದ ಕವಿತಾ ವಚನ. ನನ್ನ ಕವನದ ಶೀರ್ಷಿಕೆ ನಗುವ ಮಾರಿಕೊಂಡವರು. ಶ್ರೀಮಂತನೆಂಬ ನಗ್ಗಿಷ್ಟಿಕೆಯಲ್ಲಿ ನಾವು ಬಂದಿದನೆಂದು ಭಾವಿಸುತ್ತಾ ಬಡವನೆದುರು ನಿಲ್ಲಲು ಅಸಹ್ಯಪಟ್ಟವರು ಅವರೇ ಸಿರಿವಂತರು, ನಗೆಯ ಮಾರಿಕೊಂಡವರು. ದೊಡ್ಡ ಪದವಿದೆ ಎಂಬ ಅಹಂಭಾವದಲ್ಲಿ ಲಕ್ಷ ಕೋಟಿ ಧನಕನಕ ಲಂಚಿಸಿದರು ಜನಸಾಮಾನ್ಯರೆಡೆಗೆ ಕೃತಕ ನಗು ತೋರಿ ನೈಜ ನಗುವ ಹಣಕ್ಕೆ ಮಾರಿಕೊಂಡವರು. ಈ ಜಗದ ಜಂಜಾಟದಲ್ಲಿ ಕೆಲವರು ನಗುವುದನ್ನ ಕಲಿತರೆ, ಕೆಲವರು ನಗುವುದನ್ನ ಮರೆತರು, ಇನ್ನೂ ಕೆಲವರು ನಗುವ ಮಾರಿಕೊಂಡರು. ರಾಧಾ ಕೃಷ್ಣ ನೋವಿನಲ್ಲೂ ನಕ್ಕವರು. ದಾಂಪತ್ಯದ ತಿರುಳು ನಗುವಿನಲ್ಲಿ ಇರುವುದೊಮ್ಮೆ, ಮಗದೊಮ್ಮೆ ನಗುಬಾರದೆ ಮೌನಕ್ಕೆ ಶರಣಾದವರು, ಶರಣೆಂದು ಶಾಶ್ವತವಾಗಿ ನಗುವ ಮಾರಿಕೊಂಡವರು. ಧನ್ಯವಾದಗಳು. ಧನ್ಯವಾದಗಳು. ಇದೀಗ ಶ್ರೀಮತಿ ಮಂಜುಳಾ ಸುರೇಶ್. ಕವನದ ಶೀರ್ಷಿಕೆ ಕರುನಾಡ ಕನ್ನಡ. ಕನ್ನಡವೆಂದರೆ ಲಿಪಿಗಳ ರಾಣಿ, ತಾಯಿ ಕನ್ನಡಾಂಬೆಯ ಮಕುಟಮಣಿ. 8 ಜ್ಞಾನಪೀಠ ಪ್ರಶಸ್ತಿಯ ಮುಡಿಗೇರಿಸಿ ನಿಂತಿದ್ದಾಳೆ ತಾಯಿ ಭುವನೇಶ್ವರಿ. ಕನ್ನಡವೆಂದರೆ ನಮ್ಮಯ ಹೆಮ್ಮೆ, ಮಾತನಾಡಿದರೆ ಸಾಕು ಒಮ್ಮೆ ಹೊಕ್ಕುವುದು ಅಭಿಮಾನದ ಚಿಲುಮೆ. ಕನ್ನಡಿಗರೆಂಬುದೇ ಸೊಗಸು, ಕನ್ನಡಿಗರದು ಉದಾರ ಮನಸ್ಸು. ಭಾರತಾಂಬೆಯ ಉದರದಲ್ಲಿ ಉದಯಿಸಿದ ನಾಡು, ಹಸಿರು ವನಗಳ ನಾಡು, ಬೆಟ್ಟ ಘಟ್ಟಗಳ ಬೀಡು. ವಿಷ್ಣುವಿನ ಹಲವು ಅವತಾರಗಳ ನೆಲವೀಡಿದು, ರಾಮ ನಡೆದಾಡಿದ ನಾಡಿದು, ಹನುಮ ನುಡಿಸಿದ ನಾಡಿದು, ಬಸವಾದಿ ಶಿವಶರಣರ ನೆಲವೀಡಿದು. ರಾಮಾಯಣಕ್ಕೂ ಉಂಟು, ಮಹಾಭಾರತಕ್ಕೂ ಉಂಟು ಕರುನಾಡ ನಂಟು. ಎದ್ದೇಳು ಕನ್ನಡಿಗ, ನಾಡಿಗಾಗಿ ಭಾಷೆಗಾಗಿ ನಿಲ್ಲು ನೀ ಪಣತೊಟ್ಟು. ಧನ್ಯವಾದಗಳು. ಧನ್ಯವಾದಗಳು. ಇದೀಗ ಡಿ ಸಿಂಧಗಿ ಅವರಿಂದ ಕವಿತಾ ವಚನ. ಕವನದ ಶೀರ್ಷಿಕೆ ಓದಿದ್ದೇ ಓದುವ. ತೋಚಿದ್ದು ಗೀಚುವ, ಗೀಚಿದ್ದು ಹೀಚುವ, ಹೀಚಿದ್ದೇ ಬೀರುವ, ಹಂಚಿದ್ದು ಬೀರಿದ್ದು ಹಂಚುವ, ಹಂಚಿದ್ದು ಓದುವ, ಓದಿದ್ದು ಕೇಳುವ, ಓದಿದ್ದೇ ಓದುವ. ಓದುವ ಓದುವ, ಓದಿದ ಕೂಡಲೇ ಓಡುವ. ಇವನಾರಮ್ಮ ಇವನಾರವ ಇವನಾರವ ಎನ್ನದಿರಿ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎನ್ನಿರಿ. ಧನ್ಯವಾದಗಳು. ಧನ್ಯವಾದಗಳು ಸರ್. ಇದೀಗ ನನ್ನ ಒಂದು ಪುಟ್ಟ ಕವಿತೆ. ಕವಿತೆಯ ಶೀರ್ಷಿಕೆ ತಪ್ಪಾಯಿತು. ಇಬ್ಬರ ಮಧ್ಯೆ ಯಾವುದೇ ಗುಟ್ಟು ಇರಬಾರದೆಂದು ಮದುವೆಗೆ ಮುಂಚೆಯೇ ಪ್ರತಿಷ್ಠೆಗಾಗಿ ಎಲ್ಲವನ್ನೂ ಹೇಳಿಕೊಂಡಿದ್ದೇ ತಪ್ಪಾಯಿತು. ಈಗ ನೋಡಿ, ಮನೆಯ ಜವಾಬ್ದಾರಿಯೆಲ್ಲ ನನ್ನ ಮೇಲೆ ಬಿತ್ತು. ಅವಳು ಮನೆಗೆ ಯಜಮಾನಿಯಾದಳು. ಅಡುಗೆ ಉಸ್ತುವಾರಿ, ಕಸಬರಿಗೆ, ನೆಲ ಒರೆಸೋ ಬಟ್ಟೆ, ಮುಸುರೆ ಪಾತ್ರೆ, ಕೊಳಕ ಬಟ್ಟೆ ಎಲ್ಲ ನನ್ನ ಪಾಲಾದವು. ಧನ್ಯವಾದಗಳು. ಕುಮಾರಿ ಯಶೋಧ ಡಿ. ಎಲ್ಲರಿಗೂ ಶುಭೋದಯಗಳು. ಕವನದ ಶೀರ್ಷಿಕೆ ನಮ್ಮ ಕನ್ನಡ ನಾಡು. ನಮ್ಮಿಸಿರು ಕನ್ನಡ, ನಮ್ಮ ಮಾತೃಭಾಷೆ ಕನ್ನಡ. ಹೃದಯದ ನಾದವಾಗಿ ಮೊಳಗುವುದು ಕನ್ನಡ. ಎಲ್ಲೆಡೆ ಬೆಳಗುತ್ತಿಹುದು ಕನ್ನಡ. ಕೆಂಪು ಹಳದಿ ಬಣ್ಣದ ಧ್ವಜ ಹಾರಾಡಲಿ, ಕನ್ನಡದ ಮಹಿಮೆ ಜಗದ ತುಂಬ ಹರಡಲಿ.
ಕನ್ನಡಿಗರ ಕನಸು ನೆರವೇರಲಿ, ಕನ್ನಡ ಶಾಶ್ವತವಾಗಿ ಉಳಿಯಲಿ. ಬಸವಣ್ಣನವರ ವಚನ ಬೆಳಗಲಿ, ಕುವೆಂಪುನವರ ಕಾವ್ಯ ಆರಾಧಿಸಲಿ. ರಾಯಣ್ಣರ ಶಕ್ತಿ ನಮಗೆಲ್ಲರಿಗೂ ಬರಲಿ, ನಮ್ಮ ಕನ್ನಡ ನಾಡು ಚಿರಂಜೀವಿಯಾಗಲಿ. ಕೇಳುವವರಿಗೆ ಇಂಪು ನೀಡುವ ಭಾಷೆ, ಮನಕ್ಕೆ ತಂಪು ನೀಡುವ ಭಾಷೆ, ಸುಂದರ ಲಿಪಿಯಾಗಿರುವ ಭಾಷೆ ನಮ್ಮೆಲ್ಲರ ಕನ್ನಡ ಭಾಷೆ. ಕರ್ನಾಟಕ ಕನ್ನಡಿಗರ ತವರೂರು, ಹರಿಯುವುದು ಕಾವೇರಿಯ ನೀರು. ಎಲ್ಲೆಡೆ ಹರಡಿದೆ ಕನ್ನಡದ ಬೇರು, ನಮಗೆಲ್ಲರಿಗೂ ಒಂದೇ ತೇರು. ಸಾಹಿತ್ಯ ಸಾಂಸ್ಕೃತಿಕ ನಾಡು, ವೈವಿಧ್ಯತೆಯ ಬೀಡು, ಕನ್ನಡಿಗರ ಗೂಡು, ಅದುವೇ ಕನ್ನಡಿಗರ ಕರುನಾಡು. ಸರ್ವರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಧನ್ಯವಾದಗಳು. ಇದೀಗ ಸಂತೋಷ್ ಕುಮಾರ್ ಪ್ರೀತಿ ಅವರಿಂದ ಕೇಳ್ತಾ ಹೋಗೋಣ. ನನ್ನ ಕವನದ ಶೀರ್ಷಿಕೆ ಕಾರುಣ್ಯದ ಮೈತ್ರಿ ಅಂತ. ಬುದ್ಧ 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 ನೀನು ಬಹಳ ಶುದ್ಧ, ಲೋಕಕ್ಕೆಲ್ಲ ಸಾರಿದೆ ಕಾರುಣ್ಯದ ಮೈತ್ರಿಯ, ಬಿತ್ತಿದೆ ನೀ ಜಗಕ್ಕೆಲ್ಲ ಪ್ರೀತಿ ಬೀಜವ. ನಿನ್ನಂತೆ ನಾನು ಧ್ಯಾನಿಯಾಗಬೇಕು ಮಹಾಮುನಿ, ಅಜ್ಞಾನವೆಂಬ ಮೂಢತೆಯ ಮಂಜನ್ನು ಸರಿಸು. ನೀನೇ ದೊಡ್ಡ ಜ್ಞಾನ ಎನಗೆ ದಯಮಾಡಿ ಆವರಿಸು. ಶಾಕ್ಯ ಮುನಿ ನೀ ನನಗೆ ಸವಿಯಾದ ಸಖ್ಯ, ಮಾನುಷ ಕುಲಕ್ಕೆ ನೀ ಸಾರಿದೆ ಅಹಿಂಸೆಯೇ ಮುಖ್ಯ. ಮಾನುಷ ಕುಲಕ್ಕೆ ನೀ ಸಾರಿದ ಅಹಿಂಸೆಯೇ ಮುಖ್ಯ. ತೊಡೆದು ಹಾಕು ಮನದ ಭ್ರಾಂತಿ, ಲೋಕಕ್ಕೆಲ್ಲ ನೀನೇ ಪ್ರೀತಿ ಕ್ರಾಂತಿ. ನಿನಗಿಂತ ಯಾರೆಲ್ಲ ದೊಡ್ಡವರು ಶಾಂತಮೂರ್ತಿ, ಬುದ್ಧ ಬುದ್ಧ ಬುದ್ಧ. ಧನ್ಯವಾದಗಳು. ಧನ್ಯವಾದಗಳು. ಇದೀಗ ಸಚಿನ್ ಅವರಿಂದ. ಕವನದ ಶೀರ್ಷಿಕೆ ಮೇಘದ ದಾಹ. ಪರಂಪರೆಯಿಂದಲೂ ಯುದ್ಧಕ್ಕೆ ಬಹು ಜನರ ನೆತ್ತರ ಮಳೆ ಸುರಿದರೂ ದಾಹ ತೀರಲಿಲ್ಲವೇ ನಿಮಗೆ? ಧರ್ಮ ಜಾತಿಯ ದ್ವೇಷ ರಾಜಕಾರಣಕ್ಕೆ ಜನರ ಮೂಳೆ ಮಾಂಸಗಳೇ ಆಹಾರ. ಮತಿಯ ದಳ್ಳುರಿಗೆ ಬೆಂದು ಹಸು ನುಗ್ಗಿದರೂ ಇನ್ನೆಷ್ಟು ದೇಹಗಳ ನೆತ್ತರ ಬೇಕು ದಣಿವಾರಲು? ನರಮೇಧ ಯಜ್ಞಕ್ಕೆ ನರಪಿಳ್ಳೆ ಜೀವಗಳು ಆಹುತಿಯಾದರೂ ಸಾಕಾಗಲಿಲ್ಲವೇ? ಗರ್ಭ ಸೀಳಿ ಅಸುರಗಳನ್ನು ಕತ್ತರಿಸಿ ಛಿದ್ರಗೊಳಿಸಿದಿರಿ. ರಕುತದ ಒಳೆ ಹರಿದರೂ ಮತ್ತೆಷ್ಟು ನೆತ್ತರ ಬೇಕು ನಿಮ್ಮ ದಾಹ ತೀರಲು? ಇನ್ನಾದರೂ ಅರಿಯಲಿ ಎಲ್ಲರ ಎದೆಯಲ್ಲಿ ಮಾನವ ಪ್ರೀತಿಯ ಒಳೆ, ಇನ್ನಾದರೂ ಅರಿಯಲಿ ಎಲ್ಲರ ಎದೆಯಲ್ಲಿ ಮಾನವ ಪ್ರೀತಿಯ ಒಳೆ. ಅವಕಾಶಕ್ಕಾಗಿ ಧನ್ಯವಾದಗಳು. ಧನ್ಯವಾದಗಳು. ಇದೀಗ ಶ್ರೀಮತಿ ಇಂದ್ರಮ್ಮ ಅವರಿಂದ ಕೇಳ್ತಾ ಹೋಗ್ತೀನಿ. ಸರ್ವ ಕವಿಮನಗಳಿಗೂ ನನ್ನ ನಮನಗಳು. ಆಧುನಿಕ ವಚನ. ಬುದ್ಧ ಬಸವ ಅಕ್ಕ ಅಲ್ಲಮರ, ಮಾತುಗಳ ಸೊಲ್ಲು ಸೊಲ್ಲಿಗೂ ನುಡಿಯುವರಯ್ಯ. ನುಡಿದವರೇ ನಡೆದು ಕೊಂಬುದನ ಕಾಣಲಿಲ್ಲವಯ್ಯ. ನುಡಿದಂತೆ ನಡೆಯದಿದ್ದೊಡೆ ಮೆಚ್ಚರು ನಮ್ಮ ಶರಣಾದಿ ಗುರಿವರೆಯರು. ನಡೆ ನುಡಿಯ ಜೊತೆಗೂಡಿ ನಡೆದೊಡೆ ಎಡವಿದರೂ ಕೈ ಹಿಡಿದು ನಡೆಸುವನು ಶ್ರೀ ಭಂಡಾರದೊಡೆಯ ಲಿಂಗಯ್ಯ. ಅವಕಾಶಕ್ಕಾಗಿ ಧನ್ಯವಾದಗಳು. ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ಮನಸ್ಸುಗಳ ವಿಷಯ. ಕಂಗಳ ಕಾಂತಿಯ ಅರಿವ ಮನಕ್ಕೆ ಕಂಬನಿ ಊಹಿಸುವ ಶಕ್ತಿ ಇರಬೇಕು. ಇಲ್ಲದಿರೆ ಆ ಮನ ಅಪ್ರಯೋಜಕ. ಕಾಂತಿ ಕಂಬನಿಗಳ ಜೀವನಾಡಿಯಾಗಬೇಕು. ಮನದಾಳದ ವೇದನೆಗಳನ್ನರಿಯುವ ಮನ ಅಭೇದ್ಯ ಭಾವನೆಗಳನ್ನೂ ಭೇದಿಸಿ ದುಃಖ ದುಗುಡ ದುಮ್ಮಾನಗಳನ್ನು ಅರಿತು ಸಾಂತ್ವನ ನೆಮ್ಮದಿ ಕರುಣಿಸುವ ಆಪತ್ಬಾಂಧವನಂತಿರೆ ಒಂದು ಮನ ಮಗದೊಂದರ ನೋವಿಗೆ ಸ್ಪಂದಿಸಿದ್ದೇ ಸತ್ಯವಾದಲ್ಲಿ ಮಗದೊಂದು ಮನ ಅರಿಯುವ ಮನಕ್ಕೂ ಆಸರೆಯಾಗುವುದರಲ್ಲಿ ಶಂಕೆ ಇರದು. ಶಂಕೆ ಇರದ ಮನ ಉಳಿದು ನಲಿಯಬಲ್ಲದು, ಶಂಕೆ ಇರುವ ಮನ ಉಳಿದೂ ನಲಿಯಲಾರದು. ಇದು ಬರೀ ಮನಸ್ಸುಗಳ ವಿಷಯವಾದರೂ ಇದೇ ವಾಸ್ತವ ಅಲ್ಲವೇ ಗೆಳತಿ? ಅವಕಾಶಕ್ಕಾಗಿ ಧನ್ಯವಾದಗಳು. ಧನ್ಯವಾದಗಳು. ಇದೀಗ ಮಂಜಪ್ಪ ಕುಂದೂರು ಅವರಿಂದ ಕೇಳ್ತಾ ಹೋಗೋಣ. ಮುಂದಿನ ತಯಾರಿ ಸುಭಾಷಿಣಿ ಮಂದಿರ. ಸರ್ವ ಮನಸ್ಸುಗಳಿಗೆ ಶರಣು ಶರಣು. ನನ್ನ ಕವನದ ಶೀರ್ಷಿಕೆ ಇನ್ನೇನು ಆಗಬೇಕು. ಎಲೆ ಅಡಿಕೆ ಸುಣ್ಣ ದೂರ ಸರಿದೋಯ್ತು, ತಾಂಬಾಕು ಸ್ಟಾರ್ ಗುಟ್ಕ ತಿಂದು ಕ್ಯಾನ್ಸರ್ ತಂದಾಯ್ತು. ಹಾಲು ಹಣ್ಣು ಬಾಳೆ ಎಳೆನೀರು ನಿಲ್ಕದಾಯ್ತು, ಬ್ರಾಂಡಿ ವಿಸ್ಕಿ ಪೆಪ್ಸಿ ಕೋಕಾ ಕೋಲಾ ಮೆರಿಂಡಾ ಮಿಂಚಾಯ್ತು. ಮತ್ತೇನು ಆಗಬೇಕು ಹೇಳು ಮಾನವ, ಮತ್ತೇನು ಆಗಬೇಕು ಹೇಳು ಮಾನವ. ಅಭಿನಯ ನಾಟಕ ಸಣ್ಣಾಟ ದೊಡ್ಡಾಟ ದೂರಾಯ್ತು, ಕುಸ್ತಿ ಕಬಡ್ಡಿ ಹಾಕಿ ಚದುರಂಗ ಸಣಕಲಾದವು. ಸಿನಿಮಾ ಮೊಬೈಲು ದೂರದರ್ಶನ ದಾರಿ ಸಿಗುವಲ್ದಂಗಾತು, ಧಾರಾವಾಹಿ ನೋಡಿ ಬದುಕು ಮೂರ ಬಟ್ಟೆ ಆಯ್ತು. ಮತ್ತೇನು ಆಗಬೇಕು ಹೇಳು ಮಾನವ, ಮತ್ತೇನು ಆಗಬೇಕು ಹೇಳು. ಪೆನ್ನು ಹಾಳೆ ಸೀಸದ ಕಡ್ಡಿ ಬಳಪ ಸೀದೋಯ್ತು, ಕಣ್ಣಲ್ಲಿ ಇಂಟರ್ನೆಟ್ ಲ್ಯಾಪ್ಟಾಪ್ ಬಂದಾಯ್ತು.
ಕೈಯಲ್ಲಿ ಫೇಸ್ಬುಕ್ ವಾಟ್ಸಪ್ ಜಂಗಲ್ ಜಗಲದಾಯ್ತು. ಕಣ್ಣು ರೆಪ್ಪೆ ಬಿಟ್ಟಾಗ ಬಂದಾಯ್ತು, ಕಣ್ಣು ಮುಚ್ಚಿದಾಗ ಡಿಲೀಟ್ ಆಯ್ತು, ಮನಸ್ಸು ವಿಲಿ ಒದ್ದಾಡಿತು. ನೋಡು ಗೆಳೆಯ, ಮತ್ತೇನ ಆಗಬೇಕು ಹೇಳು ಮಾನವ. ಮಾತುಗಳು ಸುಳ್ಳು ಭರವಸೆಗಳಾದವು, ಕಾಡುಗಳು ಹೋಗಿ ಬೆಂಗಾಡಾದವು, ಪ್ರಾಮಾಣಿಕತೆ ಹೋಗಿ ಭ್ರಷ್ಟಾಚಾರವಾಯಿತು, ಕಾಡುಗಳು ಹೋಗಿ ನಾಡುಗಳರಾದರು. ಮತ್ತೇನ ಆಗಬೇಕು ಹೇಳು ಮಾನವ, ಮತ್ತೇನ ಆಗಬೇಕು ಹೇಳು ಮಾನವ. ಸಾವಯವ ಕೃಷಿಯನ್ನ ಸಾವಿನಂಚಿಗೆ ದೂಕಿ ನಾವಿಂದು ಬದುಕುತ್ತಿದ್ದೇವೆ ಸಾವಿರಾರು ರೋಗಗಳನ್ನ ಹೊತ್ತು. ಹಳೆಯದನ್ನ ಬಿಡದೆ ಹೊಸದನ್ನ ಸ್ವೀಕರಿಸದೆ ವಿಲಿ ಒದ್ದಾಡುತ್ತೇವಲ್ಲ, ಮತ್ತೇನ ಆಗಬೇಕು ಹೇಳು ಮಾನವ. ಪ್ರಕೃತಿಯೇ ಏರಬಾರದ ಕಡೆಗೆ ಏರಿ ಇಳಿಯಬಾರದ ಕಡೆಗೆ ಇಳಿದು ಕೆಡಿಸಿ ವಲಸೆ ಬಿಸಿವೆ. ಅತಿದೃಷ್ಟಿ ಅನಾದೃಷ್ಟಿ ಬೆಳೆಬಾರದೆ ಪಾತ್ರೆಗಳಲ್ಲಿ ಕೊತ ಕೊತ ನೀರು ಕುಡಿದಂತೆ ಸಾಯುತ್ತಿದ್ದಾನೆ ನಮ್ಮ ರೈತ. ಇನ್ನೇನು ಆಗಬೇಕು ಹೇಳು ಮಾನವ, ಇನ್ನೇನು ಆಗಬೇಕಲ್ಮ. ಸರ್ವ ಮನುಷ್ಯಗಳಿಗೆ ಶರಣ. ಧನ್ಯವಾದಗಳು. ಇದೀಗ ಶ್ರೀಮತಿ ಸುಭಾಷಿಣಿ ಮಂಜುನಾಥ್ ಅವರಿಂದ ಕವಿತಾ ವಾಚನ. ಬಲಿಯಾಗಬೇಡಿ, ಹಾಸುಂಡು ಬೀಸಿ ಹೊಗೆದಂತೆ ಬಾಳಬೇಡಿ. ಹೆಣ್ಣು ಕುಟುಂಬಕ್ಕೆ ಕಣ್ಣಾಗಬೇಕು, ಹೆಣ್ಣು ಹುಣ್ಣಾದರೆ ಸಂಸಾರ ಸಾಕು. ನಂಬಿಕೆಯ ಮೇಲೆಯೇ ಸಂಸಾರದ ಸವಾರಿ, ಸಾಗುವುದು ಸೊಲೆಲತಿದೆ ಮುಂದಿನ ದಾರಿ. ಪತಿಯೇ ಪರದೈವವೆಂದಿರುತ್ತಿದ್ದ ಸತಿಯರು ಬಹಳ ಕಾಲದ ಹಿಂದೆ ಜೀವಿಸುತ್ತಲಿದ್ದರು. ಪರಕೀಯ ವ್ಯಾಮೋಹ ಬಲವಾಗಿ ಬೀಸಿ ಸುತ್ತಿಹದು ಸಂಸಾರಗಳ ಸಾರ ಕಲಕಿ. ದಂಪತಿಗಳಲ್ಲಿ ಅನುಮಾನಗಳ ಬಿರುಕು, ಸಣ್ಣ ಪುಟ್ಟದ್ದಕ್ಕೂ ಹೊಂದಾಣಿಕೆ ಬೇಕು. ತಾಯಿ ಎನ್ನುವುದೊಂದು ಭಾಗ್ಯವನ್ನು ಪಡೆದು ಮಕ್ಕಳಿಗೆ ವಂಚಿಸದ ನಡೆಯಿರಿ ಎಂದೆಂದು. ಪ್ರತಿಯೊಬ್ಬರಿಗೂ ಉಂಟು ಕಷ್ಟಪೋಟಲೆಗಳು, ಅನುಭವಿಸಲೇಬೇಕು ಅದವರ ಪಾಲುಗಳು. ಕಲ್ಪನೆಯ ಸುಖಗಳು ಗಾಳಿ ಗೋಪುರಗಳು, ನಿಜವಾದ ಅರಿವಿದ್ದರೆ ತೆರೆದಿಟ್ಟ ಪುಟಗಳು. ಬಂದದ್ದು ಬರುತ್ತಿರಲಿ ಸಂಸಾರದಲ್ಲಿ, ನೀತಿ ನಿಯಮವ ಮೀರಿ ನಡೆಯಬಾರದು ಇಲ್ಲಿ. ಧನ್ಯವಾದಗಳು. ಧನ್ಯವಾದಗಳು. ಇದೀಗ ಕುರುಬೂರು ಮಹೇಶ್ವರಪ್ಪ ಸಂಡು ಇವರಿಂದ ಕವಿತಾ ವಾಚನ. ಮುಂದಿನ ತಯಾರಿ ಜೀವನ್ ಗುಟಕ. ನಾ ಸದಾ ಜಯಿತಿರುವೆ ಗಾಂಜಾ ಗುಟಕ. ಕಾಲಕ್ರಮೇಣ ಶರೀರದಲ್ಲಿ ಶುರುವಾಯಿತು ನಡುಕ. ನನ್ನೇ ದೇಹ ಆಕೃತಿ ನೋಡಿ ಎಲ್ಲರಿಗೂ ಮರುಕ. ಗಾಂಜಾ ಗುಟಕ ಸೇವಿಸಲು ಸೇರಿದರೆ ಮಾರಕ. ನಾನು ಒಂದು ದಿನ ಸೇರಬಹುದು ನರಕ. ದುಬಾರಿ. ಮನೆಗೆ ತರಲು ಮಾಡಿಕೊಂಡೆ ಸಾಮಾನುಗಳ ಪಟ್ಟಿ. ಸಾಮಾನುಗಳ ಮೇಲೆಲ್ಲ ದರಗಳ ಪಟ್ಟಿ. ಜೊತೆಯಾದ ಚಟ್ಟಿ. ಸಾಮಾನುಗಳ ಮೇಲೆಲ್ಲ ದರಗಳ ಪಟ್ಟಿ. ಏರಿಕೆ ಆಗಿ ಕೈಗೆಟಕದೆ ದರಗಳು ತುಟಿ. ಇನ್ನೊಂದು ಕಸರತ್ತು ಅಂತೇಳಿ ನಾವು ದಿನಕ್ಕೊಮ್ಮೆ ಆದರೂ ಓಡಬೇಕು ಒಂದೆರಡು ಸುತ್ತು. ಮೈ ಮನೆಗಳಲ್ಲಿ ತುಂಬಿಕೊಳ್ಳುವುದು ಚೈತನ್ಯ ತಾಕತ್ತು. ವ್ಯಾಯಾಮ ಮಾಡಿಕೊಳ್ಳುತ್ತಿರಲು ಬಾರದು ಆಪತ್ತು. ಇದರಿಂದ ಆಗೋದು ದಿನನಿತ್ಯ ಕಸರತ್ತು. ಧನ್ಯವಾದ. ಧನ್ಯವಾದಗಳು. ಇದೀಗ ಸತ್ಯರೇಶ್ ಆದಾಪುರ ಅವರಿಂದ ಕವಿತಾ ವಾಚನ. ಎಲ್ರಿಗೂ ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ನಿಮ್ಮನ್ನು ನಂಬಬಹುದೇ. ನಾಡ ಬಡವನ ಒಡಲೊಳಗಿನ ಹಸಿವುಗೊಳ್ಳುತ್ತಿದೆ ನಡುಗತ್ತಲಿನಲ್ಲಿ. ಮತವನ್ನು ಯಾಚಿಸುವ ಮುನ್ನ ಮಾತನಿತ್ತ ಮೌಲ್ಯಗಳು ಮರೆಯಾಗುತ್ತಿವೆ ಗೂಟದ ಕಾರಿನ ಗತ್ತಿನ ಮೆರೆದಾಟದಲ್ಲಿ. ಕಣ್ಣೆದುರಿಗೆ ಕಳ್ಳಾಟ, ಬಯಲಿನಲ್ಲೇ ಭ್ರಷ್ಟಾಚಾರ. ರಂಗು ರಂಗಿನ ನಿಮ್ಮ ದೊಂಬರಾಟಕ್ಕೆ ತಲೆದೂಗುತ್ತಾ ಕೈಕಟ್ಟಿ ಕುಳಿತಿವೆ ಸೋತ ಜೀವಗಳು. ಕೆಂಪು ಕಪ್ಪು ನೀಲಿ ಹಸಿರು ಬಾವುಟಗಳು ಬಂಡಿ ಹೇಳುತ್ತಿವೆ ನಿಮ್ಮ ಈ ಬಗೆಯ ನೀತಿ ಖಂಡಿಸುತ್ತ. ಆಕ್ರೋಶದ ಕೂಗಿನಲ್ಲಿ ಕುಣಿಯುತ್ತಿದೆ ಶ್ರಮಿಕ ರೈತ ದಲಿತರ ನೆತ್ತರು ಲಜ್ಜೆಗೆಟ್ಟ ನಿಮ್ಮ ಬೊಜ್ಜ ನಿಲ್ಲಿಸಲು. ಸಜ್ಜನಿಕೆಯ ಸಮಾಜದಲ್ಲಿ ಬಂಡಾಯಕ್ಕೆ ನುಜ್ಜಾಗದಂತೆ, ನಿವಿತ್ತ ವಚನಗಳು ಹುಸಿಯಾಗದಂತೆ, ಹಸಿದ ಒಡಲು ತಣಿಯುವಂತೆ, ಬಿಸಿಲಿನಲ್ಲಿ ಬೆಂದು ಬೆವರಿಳಿಸುತ್ತಿರುವ ಬದುಕಿಗೆ ಬೆಳಕ ತೋರುವುದರ. ಧನ್ಯವಾದಗಳು. ಧನ್ಯವಾದಗಳು. ಈಗ ವೀರೇಶ್ BMG ಅವರಿಂದ ಕವಿತಾ ವಾಚನ. ನನ್ನ ಕವನದ ಶೀರ್ಷಿಕೆ ಕನ್ನಡ ಸಿರಿ. ನುಡಿದರೆಮ್ಮೆದೆಯ ಅಕ್ಕರೆಯ ನುಡಿಗನ್ನಡ ಸಿರಿಗನ್ನಡ. ನುಡಿದರೆಮ್ಮೆದೆಯ ಅಕ್ಕರೆಯ ನುಡಿಗನ್ನಡ ಸಿರಿಗನ್ನಡ. ತೊದಲ್ ನುಡಿಯಿಂದ ಅಬ್ಬರಿಸಿ ಮೊದಲ್ ಮಾತೆಯ ಚಲ್ನುಡಿಯ ಸಿರಿತನವಿ ಕನ್ನಡ. ಸಂಯೋಜಿತ ಸಂಕಲ್ಪಿತ ಸಂಪ್ರದಾಯ ಪ್ರಶುದ್ಧ ಪಾರಂಪರಿಕ ಸಂವಹನ ಪೂರಿತ ಶ್ರೇಷ್ಠಮತವಿಷ್ಟ
ನಿರ್ಮಾತೃವಿ ಕನ್ನಡ. ಕಂಠ, ತಾಲವ್ಯ, ಮೂರ್ಧನ್ಯ, ಗೋಷ್ಠ, ಜ್ಯೇಷ್ಠತಮಗಳ ಸರಮಾಲ ಈ ವರ್ಣಮಾಲ. ನಿತ್ಯ ನೂತನ ವ್ಯಾಯಾಮ ಶಾಲಾ. ಧ್ವನಿಮಾಕೃತಿಗಳ ಸಮ್ಮೇಳನ, ಹ್ರಸ್ವ ದೀರ್ಘಗಳ ಸ್ವರನಯನ, ವರ್ಗೋಕೃತ ವ್ಯಂಜನವದನ, 49 ವರ್ಣೋಕಗಳ ಸಂಪದ್ಭರಿತವಿ ಕನ್ನಡ. ಮತಿಹೀನಂ ಪಿಡಿದು ಎಳೆಯ ಕಂದನಂ ಒಲವ ನಡೆದು, ಮತಿಹೀನಂ ಪಿಡಿದು ಎಳೆಯ ಕಂದನ ಒಲವ ನಡೆದು, ಪಂಡಿತ ಪಾಮರರವರೆಗೂ ಅಚ್ಚುಮೆಚ್ಚು ನಮ್ಮಿ ಕನ್ನಡದ ಈ ಕಿಚ್ಚು. ಸಾರ್ಥಕವಿ ಜನ್ಮ ಕನ್ನಡಮ್ಮನ ಮಡಿಲಲ್ಲಿ ಸುಖಿಸಿ ನಾವುಗಳು. ಸಾರ್ಥಕವಿ ಜನ್ಮ ಕನ್ನಡಮ್ಮನ ನುಡಿಸಿ ಕನ್ನಡಮ್ಮನ ಮಡಿಲಲ್ಲಿ ಸುಖಿಸಿ ನಾವುಗಳು. ನಿನ್ನೀರುಣ ತಿರಿಸಲೆಂದೇ ನಿನ್ನೀರುಣ ತೀರಿಸಲೆಂದೇ ಹುಟ್ಟಿ ಬರುವೆವು ಮತ್ತೆ ಮತ್ತೆ ನನ್ನಿ ನಾಡಿನಲ್ಲಿ. ಅವಕಾಶಕ್ಕಾಗಿ ಧನ್ಯವಾದಗಳು. ಧನ್ಯವಾದಗಳು. ಇದೀಗ ಅನುಕೂಲಮ್ಮ ರವಿಯವರಿಂದ ಕವಿತಾ ವಾಚನ. ನನ್ನ ಕವನದ ಶೀರ್ಷಿಕೆ ನಿತ್ಯ ನೂತನೆ. ಅಡುಗೆ ಅರಮನೆಯ ಅರಸಿ ನಾನು, ಸಖಿ ಸೇವಕರಿಲ್ಲದ ಸಾಮ್ರಾಜ್ಯದ ಸಾಮ್ರಾಜ್ಞಿ. ಅನ್ನ, ಅಂಬಲಿ, ಅವಲಕ್ಕಿ, ಅಂಟಿನುಂಡೆ, ಅನೇಕ ಬಗೆಯ ಬೋನಗಳ ಮಾಡುವ ಬಾಸಿಂಗವಿಲ್ಲದ ಬಾಣಸಿಗಳು. ಹೊಟ್ಟೆ ಹೊತ್ತುಕೊಂಡೇ ಹುಟ್ಟಿರುವ ನಾನು ಹೊಟ್ಟೆಯಲ್ಲಿ ಹುಟ್ಟಿದವರ, ಹತ್ತಿರಿದ್ದವರ, ಹೊಟ್ಟೆಯಲ್ಲಿ ಹೊತ್ತಿಗೆ ಹುಟ್ಟುವ ಹಸಿವ ತಣಿಸಲು ಹಲಬಗೆಯ ಆಹಾರ ಅಟ್ಟುವಲ್ಲಿ ಹೈರಾಣಾಗಿರುವ ಮಹಾರಾಣಿ. ಮಣ್ಣಲ್ಲಿ ಮಣ್ಣಾಗುವವರೆಗೂ ಮುಗಿಯದಿ ಮಹಾಮನೆಯ ಮಹಾಕಾಯಕದಲ್ಲೇ ಮನೆಯೊಡೆಯ ಮಹದೇವನರಿವ ಮಹತ್ವಾಕಾಂಕ್ಷೆಯಲ್ಲೇ ಮುಳುಗಿ ಮೈ ಮರೆತ ಮಹಾಸತಿ. ರೋಗ ರುಜಿನಕ್ಕೂ ರಜ ಇರದ ಪಗಾರ ಪಿಂಚಣಿಗಳೇ ಇಲ್ಲದ ಪದವಿ ಪ್ರಶಸ್ತಿ ಬಿರುದು ಬಾವಲಿಗಳು ಸಿಗದ ಸಿರಿವಂತರ ಮಗಳು. ಮಾಡಿ ನೀಡಿ ನಿರೂಪವಾಗುವ ನಿಲ್ಲದ ನಿರಂತರತೆಯಲ್ಲಿ ನಿತ್ಯ ನೂತನೆ ನಾನು, ನಿತ್ಯ ಮುಕ್ತೆ ನಾನು. ಅವಕಾಶಕ್ಕಾಗಿ ಧನ್ಯವಾದಗಳು. ಇದೀಗ ರುದ್ರಮ್ಮ ಅವರಿಂದ. ನನ್ನ ಕವನದ ಶೀರ್ಷಿಕೆ ಗೊಬ್ಬರ ಸಿಗದಂತಾಗಿದೆ. ಸಗಣಿ ಹಿಡಿದು ತಟ್ಟೆಯಲ್ಲಿ, ಕೂಡಿ ಹಾಕಿ ತಿಪ್ಪೆಯಲ್ಲಿ, ಗೊಬ್ಬರ ಮಾರಿ ರೈತರಿಲ್ಲಿ ಬದುಕು ಕಟ್ಟಿಕೊಂಡಿದ್ದರು ಹಲವರಿಲ್ಲಿ. ದನಗಳ ತುಂಬಿ ಮನೆಯಲ್ಲಿ, ಹೈನು ಮೆರೆದು ಗಡಗಿಯಲ್ಲಿ, ಬೆಣ್ಣೆ ಕರಗಿ ರೊಟ್ಟಿಯಲ್ಲಿ, ಶಕ್ತಿ ತುಂಬಿತ್ತು ರಟ್ಟೆಯಲ್ಲಿ. ಸಗಣಿ ಸಾರಿಸಿ ಮನೆಯಲ್ಲಿ, ಕೆಮ್ಮಣ್ಣು ಬಳೆದು ಗೋಡೆಯಲ್ಲಿ. ಹುಗ್ಗಿ ಕುದಿಸಿ ಗಡಿಗೆಯಲ್ಲಿ, ದೀಪ ಬೆಳಗುತ್ತಿದ್ದವು ಹಬ್ಬದಲ್ಲಿ. ಆಡಂಬರ ಒಕ್ಕು ಮನಸ್ಸಿನಲ್ಲಿ, ದನಕರ ಹಳಿದು ಮನೆಯಲ್ಲಿ. ಬಣ್ಣ ಲೇಪಿಸಿ ಗೋಡೆಗಿಲ್ಲಿ, ಗೊಬ್ಬರ ಸಿಗದಂತಾಗಿದೆ ಊರಲ್ಲಿ. ಧನ್ಯವಾದಗಳು. ಈಗ EGM ಸುಲೋಚನೆ ಅವರಿಂದ. ಕನ್ನಡದ ಹಬ್ಬ, ಕನ್ನಡದ ನೆಲದಲ್ಲಿ ಕನ್ನಡದ ಹಬ್ಬ, ಸಂಸ್ಕೃತಿಯ ನಾಡಲ್ಲಿ ಸಾಂಸ್ಕೃತಿಕ ಹಬ್ಬ. ಕನ್ನಡ ನೆಲದಲ್ಲಿ ಕನ್ನಡದ ಹಬ್ಬ, ಸಂಸ್ಕೃತಿಯ ನಾಡಲ್ಲಿ ಸಾಂಸ್ಕೃತಿಕ ಹಬ್ಬ. ಸಾಹಿತ್ಯ ಸೌರಭದ ಸೌಗಂಧದ ಹಬ್ಬ, ಸಂಗೀತ ಸಂಪ್ರೀತ ಸಮೃದ್ಧಿಸುವ ಹಬ್ಬ. ಸಾಹಿತ್ಯ ಸೌರಭದ ಸೌಗಂಧದ ಹಬ್ಬ, ಸಂಗೀತ ಸಂಪ್ರೀತ ಸಮೃದ್ಧಿಸುವ ಹಬ್ಬ. ಕನ್ನಡದ ನೆಲದಲ್ಲಿ ಕನ್ನಡದ ಹಬ್ಬ,
ಸಿದ್ಧ ಶರಣ ಬಸವರುದಿಸಿ ವೃದ್ಧಿಸಿದ ನಾಡು ಅಲ್ಲಮ ಪ್ರಮಥರೊಡ ನಾಡಿನ ಅನುಭವವ ಸಾರು. ಸಿದ್ಧ ಶರಣ ಬಸವರುದಿಸಿ ವೃದ್ಧಿಸಿದ ನಾಡು ಅಲ್ಲಮ ಪ್ರಮಥರೊಡ ನಾಡಿನ ಅನುಭವವ ಸಾರು. ಶಿಲ್ಪ ಕಲೆಗಳಿಗೆ ಸಚ್ಚಾರಿತ್ರವೀ ನಾಡು ಸತ್ಯವಂತರಿಗಿದು ಆನಂದದ ಗೋಡು. ಶಿಲ್ಪ ಕಲೆಗಳಿಗೆ ಸಾಹಿತ್ಯ ಸಚ್ಚಾರಿತ್ರದ ವೀನಾಡು ಸತ್ಯವಂತರಿಗಿದು ಆನಂದದ ಗೋಡು. ಕನ್ನಡ ನೆಲದಲ್ಲಿ ಕನ್ನಡದ ಹಬ್ಬ. ಕೃಷ್ಣ ಕಾವೇರಿಯರು ನಲಿದು ಹರಿವರಿಲ್ಲಿ ತುಂಗೆ ಭದ್ರೆಯರ ಸಂಗಮದ ಸಂಭ್ರಮದಲ್ಲಿ. ಕೃಷ್ಣ ಕಾವೇರಿಯರು ನಲಿದು ಹರಿವರಿಲ್ಲಿ ತುಂಗೆ ಭದ್ರೆಯರ ಸಂಗಮದ ಸಂಭ್ರಮದಲ್ಲಿ. ಪಂಪ ವಿರೂಪಾಕ್ಷರು ವಿಜೃಂಭಿಸುವರಿಲ್ಲಿ ಮುತ್ತು ರತ್ನಗಳನ್ನು ಅಳೆದಿರುವರಿಲ್ಲಿ. ಪಂಪ ವಿರೂಪಾಕ್ಷರು ವಿಜೃಂಭಿಸುವರಿಲ್ಲಿ ಮುತ್ತು ರತ್ನಗಳನ್ನು ಅಳೆದಿರುವರಿಲ್ಲಿ. ಕನ್ನಡ ನೆಲದಲ್ಲಿ ಕನ್ನಡದ ಹಬ್ಬ. ನಾಡು ನುಡಿ ದೇಶ ಭಕ್ತಿ ಬೆಳೆಸಿ ಉಳಿಸುವ ಕೆಚ್ಚೆದೆಯ ಕನ್ನಡದ ಕಲಿಗಳಾಗುವ. ನಾಡು ನುಡಿ ದೇಶ ಭಕ್ತಿ ಬೆಳೆಸಿ ಉಳಿಸುವ ಕೆಚ್ಚೆದೆಯ ಕನ್ನಡದ ಕಲಿಗಳಾಗುವ. ವೈರಿಗಳ ಅಸ್ತ್ರಗಳನ್ನು ಛಿದ್ರಗೊಳಿಸುವ ಭಾರತ ಮಾತೆಗೆ ಕಾವಲಿನ ಪ್ರೀತಿ ಪುತ್ರರಾಗುವ. ವೈರಿಗಳ ಅಸ್ತ್ರಗಳನ್ನು ಛಿದ್ರಗೊಳಿಸುವ ಭಾರತ ಮಾತೆಗೆ ಕಾವಲಿನ ಪ್ರೀತಿ ಪುತ್ರರಾಗುವ. ಕನ್ನಡ ನೆಲದಲ್ಲಿ ಕನ್ನಡದ ಹಬ್ಬ. ವಿಶ್ವಮಂಡಲದಲ್ಲಿ ವಿಶ್ವಾಸನೀಯ ಈ ದೇಶ ವಿಕೃತ ಮನಸ್ಸಿಗೆ ಶಿಸ್ತಿನ ಸಂದೇಶ. ವಿಶ್ವಮಂಡಲದಲ್ಲಿ ವಿಶ್ವಾಸನೀಯ ಈ ದೇಶ ವಿಕೃತ ಮನಸ್ಸಿಗೆ ಶಿಸ್ತಿನ ಸಂದೇಶ. ಕನ್ನಡ ಪರ್ವದಲ್ಲಿ ಕನ್ನಡತಿಯ ಆದೇಶ ಸರ್ವರ ಸಂಕಲ್ಪಕ್ಕೆ ಸಂಭ್ರಮಿಸುವ ಸಂತಸ. ಕನ್ನಡ ಪರ್ವದಲ್ಲಿ ಕನ್ನಡತಿಯ ಆದೇಶ ಸರ್ವರ ಸಂಕಲ್ಪಕ್ಕೆ ಸಂಭ್ರಮಿಸುವ ಸಂತಸ. ಧನ್ಯವಾದಗಳು. ಧನ್ಯವಾದಗಳು. ಇದೀಗ TGM ವೀರಕುಮಾರಿ ಅಂತ. ಶೀರ್ಷಿಕೆ ಭಾರತ ಮಾತೆ. ಭಾರತ ಮಾತೆಯ ಮಕ್ಕಳು ನಾವು ಉಳಿಯುವೆವು ನಲಿಯುವೆವು ನಿನ್ನ ಮಡಿಲಿನಲ್ಲಿ ತಾಯೇ ನಿನ್ನ ಮಡಿಲಿನಲ್ಲಿ. ರನ್ನ ಪಂಪರು ಹುಟ್ಟಿದರು ನಿನ್ನ ಮಡಿಲಲ್ಲಿ ಹಕ್ಕ ಬುಕ್ಕರು ರಾಜ್ಯವಾಳಿದರು ನಿನ್ನ ಹೆಸರಲ್ಲಿ ತಾಯೇ ನಿನ್ನ ಹೆಸರಲ್ಲಿ. ಗಂಗಾ ತುಂಗ ಬ್ರಹ್ಮಪುತ್ರ ಸಿಂಧು ಯಮುನೆ ಕಾವೇರಿ ನಿನ್ನಯ ಪಾದವ ತೊಳೆಯಲು ಎಂದು ರಭಸದಿ ಬಂದರು ಅಂದು ಇಂದು. ಶ್ರೀಗಂಧ ಬೀಟೆ ಮತ್ತಿ ಹೊನ್ನೆ ನವಿಲು ಸಾರಂಗ ಚಿಟ್ಟೆಗಳು ಬೆಟ್ಟಗಳು ಗುಡ್ಡಗಳು ನಿನ್ನಯ ನೆರಳಲ್ಲಿ ನಿಂತಿಹವು. ಗಗನ ಚುಕ್ಕಿ ಭರಚುಕ್ಕಿ ಜಲಪಾತಗಳು ಉಕ್ಕುಕ್ಕಿ ಜೋಗದ ಸಿರಿಯು ಶರಾವತಿ ನದಿಯು ಬೆಳಕನ್ನು ಚೆಲ್ಲಿದವು ಹಗಲು ಇರುಳು. ಅವಕಾಶಕ್ಕಾಗಿ ಧನ್ಯವಾದಗಳು. ಧನ್ಯವಾದಗಳು. ಇದೀಗ ಶ್ರೀಮತಿ ಡಾಕ್ಟರ್ ವೀಣಾ ಪಿ ಹರಿಹರ ಇವರಿಂದ. ಕವಿತೆಯ ಶೀರ್ಷಿಕೆ ನೀನಿರುವು. ನೀನಂದು ನನ್ನ ಮುಡಿಗಿಟ್ಟುಕೊಳ್ಳಲೆಂದು ನೀನಂದು ನನ್ನ ಮುಡಿಗಿಟ್ಟುಕೊಳ್ಳಲೆಂದು ನಿನ್ನೊಲವಿನ ಉದ್ಯಾನದಿಂದೆನ್ನ ಕೈಗಿಟ್ಟ ಗುಲಾಬಿಯನು ನಿನ್ನೊಲವಿನ ಉದ್ಯಾನದಿಂದೆನ್ನ ಕೈಗಿಟ್ಟ ಗುಲಾಬಿಯನು ನಾನು ಎದೆಗೊತ್ತಿ ಹೊತ್ತಿಗೆಯಲ್ಲಿ ಅವಿತಿಟ್ಟು ನಾನು ಎದೆಗೊತ್ತಿ ಹೊತ್ತಿಗೆಯಲ್ಲಿ ಅವಿತಿಟ್ಟು ದಶ ವಸಂತಗಳುರುಳಿ ನಮ್ಮಿಬ್ಬರ ನಡುವೆ ತಲುಪಲಾಗದ ಭೂಮಿ ಬಾನಿ ನಂತರವು ಹರವಿಯೂ ಮಾಸಿಲ್ಲ ಅದೇ ಸಂಮೋಹನದೊಲವು. ಸವಿ ಪ್ರೇಮ ಪ್ರೇರಣೆಯ ಕೆಂಪಿನಿರುವು ಸವಿ ಪ್ರೇಮ ಪ್ರೇರಣೆಯ ಕೆಂಪಿನಿರುವು. ಅರಳಲೆಳಸಿಯು ಅರಳ ದುಳಿದ ಮೊಗ್ಗಿನಲ್ಲಿ ಅರಳಲೆಳಸಿಯು ಅರಳ ದುಳಿದ ಮೊಗ್ಗಿನಲ್ಲಿ ಅಂದಿನಂತೆಯೇ ಇಂದು ನನ್ನ ನವಿರು ಭಾವದಾಂತರ್ಯದಲ್ಲಿ ನಿನ್ನಿರುವಿನಂತೆ ನನ್ನ ನವಿರು ಭಾವದಾಂತರ್ಯದಲ್ಲಿ ನಿನ್ನಿರುವಿನಂತೆ. ಧನ್ಯವಾದಗಳು. ಧನ್ಯವಾದಗಳು. ಇದೀಗ ಕೊಟ್ರೇಶ್ ಕಮಲಾಪುರ ಅವರಿಂದ ಕವಿತಾ ಮಾತಿನ. ನನ್ನ ಕವನದ ಶೀರ್ಷಿಕೆ ಹಿತ್ತಲ ಹೂವು ಅಂತೇಳಿ. ನಮ್ಮ ಮನೆಯ ಹಿತ್ತಲ ಹೂವು ದೇವರ ಮುಡಿಯೇರಲು ನಿರಾಕರಿಸಿದೆ. ಕೇಳಿದ್ರೆ ದೇವರು ಮೈಲಿಗೆಯಾದ ಮಾನವರ ಬಾಯಲ್ಲಿ ಎನ್ನುತ್ತಿದೆ. ನಮ್ಮ ಹಿತ್ತಲಿನ ಹೂವು ನಿರಾಕರಿಸಿತು ಜಗದ್ಗುರುಗಳ ಪಾದಪೂಜೆ. ಕೇಳಿದರೆ ಗುರುವು ಗರವಾಗಿರುವಾಗ ನನಗೆ ಗೌರವ ಸಿಗದು ಎನ್ನುತ್ತಿದೆ.
ನಮ್ಮ ಹಿತ್ತಲಿನ ಹೂವು ದೂರವಾಗಿದೆ ಗೆದ್ದ ರಾಜರ ಕೊರಳ ಸೇರಲು. ಕೇಳಿದರೆ ರಾಜನ ಸ್ವಾರ್ಥ, ಅಹಂಕಾರ, ದರ್ಪಗಳಲ್ಲಿ ನಾ ಯಾರಿಗೂ ಕಾಣೆ ಎನ್ನುತ್ತಿದೆ. ನನ್ನ ಹಿತ್ತಲಿನ ಹೂವು ಹಿಂದೆ ಸರಿದಿದೆ ಸತ್ತ ಹೆಣದ ಶೃಂಗಾರದಿಂದ. ಕೇಳಿದರೆ ಮಾನವ ಅಸ್ಪೃಶ್ಯ, ಅವನ ಸ್ಪರ್ಶ ಬೇಡವೆಂದು ನಮ್ಮ ಜಾತಿ ಬಹಿಷ್ಕರಿಸುತ್ತದೆ. ನನ್ನ ಹಿತ್ತಲಿನ ಹೂವು ನಾಚುತ್ತಿದೆ ಮಾನಿನಿಯ ಮುಡಿ ಸೇರಲು. ನನ್ನ ಹಿತ್ತಲಿನ ಹೂವು ನಾಚುತ್ತಿದೆ ಮಾನಿನಿಯ ಮುಡಿ ಸೇರಲು. ಕೇಳಿದರೆ ಕೇಶ ವಿಕೃತಿಯ ನಡುವೆ ಸಂಸ್ಕೃತಿಯ ಬಿತ್ತುವ ಮನಸ್ಸಿಲ್ಲ ಎನ್ನುತ್ತಿದೆ. ನಮ್ಮ ಹಿತ್ತಲಿನ ಹೂವು ಇತ್ತೀಚೆಗೆ ಸುಮ್ಮನಾಗಿ ತನ್ನ ಮನೆ ಸೇರಿದೆ. ಕೇಳಿದ್ರೆ ಲೋಕದ ಡೊಂಕ ನೀವೇಕೆ ತಿದ್ದುವಿರಿ? ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ಧನ್ಯವಾದಗಳು. ಧನ್ಯವಾದಗಳು. ಇದೀಗ ಉಮಾದೇವಿ ಹಿರೇಮಠರವರಿಂದ. ಎಲ್ಲರಿಗೂ ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ವೃಕ್ಷ ಮಾತೆ. ಸಾಲಾಗಿ ಸಸಿ ನೆಟ್ಟು ಮಗುವಂತೆ ಸಲಹಿದೆ, ತಲೆ ಮೇಲೆ ಕೊಡ ಹೊತ್ತು ಗಿಡದ ಬುಡಕ್ಕೆ ನೀರೆರೆದೆ. ಮಕ್ಕಳಂತೆ ಮರ ಬೆಳೆಸಿ ಹಸಿರಿಗೆ ಉಸಿರಾದೆ, ಪರಿಸರವ ರಕ್ಷಿಸುತ್ತಾ ವೃಕ್ಷ ಮಾತೆಯಾದೆ. ತನ್ನೊಡಲ ಗುಡಿಯಾಗಿ ಭೂತಾಯಿಯ ಮಡಿಲಾದೆ, ಜೀವಿಗಳಿಗೆ ಉಸಿರಾಗಿ ಭೂಮಂಡಲಕ್ಕೆ ಹೆಸರಾದೆ. ಸಾಲು ಮರದ ತಿಮ್ಮಕ್ಕ ಹೊಂಬೆಳಕಾದೆ ಪರಿಸರಕ್ಕೆ, ತಂಬೆಲರ ತಂಪಲ್ಲಿ ತಂಗಾಳಿಯಾಗಿ ಶತಾಯುಷಿಯಾದೆ ಅಮರವಾದೆ, ಶತಾಯುಷಿಯಾಗಿ ಅಮರವಾದೆ. ಧನ್ಯವಾದಗಳು. ಧನ್ಯವಾದಗಳು. ಇದೀಗ ವಿರೂಪಾಕ್ಷಪ್ಪ ಪಂಡಿತವರಿಂದ ಕವಿತಾ ವಾಚನ. ಎಲ್ರಿಗೂ ನಮಸ್ಕಾರ. ನನ್ನ ಕವಿತೆಯ ಶೀರ್ಷಿಕೆ ಇದ್ದೇ ಇದೆ. ನನ್ನ ಸೋದರಿ ಬಿಳಿ ಹಾಳೆಯ ಮೇಲಿನ 4 ಕರಿಯ ಅಕ್ಷರವಾಗದೆ, 4 ಗೋಡೆಗಳ ನಡುವಿನ ಬಂದಿಯಾಗದೆ, ಪುರುಷ ಪಾಳೆಗಾರಿಕೆಯಿಂದ ಸ್ವತಂತ್ರವಾಗಬೇಕು. ಭೂಮ್ಯಾಕಾಶದವರೆಗೆ ನಿನ್ನ ವಿರಾಟ ದರ್ಶನವಾಗಬೇಕು. ಬದುಕಿನ ಕೇವಲ ಒಗ್ಗರಣೆಯ ಕರಿಬೇವು ಆಗದೆ, ನೋಯಿಸಿದವರ ಪಾಲಿಗೆ ಕಹಿಬೇವು ಆಗಬೇಕು. ಎಣ್ಣೆಗೆ ಬಿದ್ದು ಸುಡುವ ಸಾಸುವೆಯಾಗದೆ, ಕಂಟಕರ ಪಾಲಿನ ಸಿಡಿವ ಸಾಸಿರ ಸಿಡಿಲಾಗಬೇಕು. ಕಣ್ಣೀರು ತರಿಸಿದವರ ಪಾಲಿಗೆ ಈರುಳ್ಳಿಯಾಗದೆ, ಸುಟ್ಟುಕೊಂಡವರ ಪಾಲಿಗೆ ಸುಡುವ ಜ್ವಾಲೆಯಾಗಬೇಕು. ಹೊಟ್ಟೆ ಹೊರಿಸಿದವರ ಪಾಲಿಗೆ ಉಳಿಯಾಗಬೇಕು, ಕುದಿವೆಣ್ಣೆಯಾಗಬೇಕು. ಹತ್ತಿಕ್ಕಿದವರ ಪಾಲಿನ ಒತ್ತಡಕ್ಕೆ ಸಿಡಿಯಬೇಕು, ಬೈದವರ ಪಾಲಿನ ಗುಡುಗಾಗಬೇಕು. ಸಿಡಿಲಾಗಬೇಕು, ಆರ್ಭಟಿಸಿ ಮಳೆಯಾಗಬೇಕು, ಘೋರ್ಗರೆಯಬೇಕು, ಕೊಚ್ಚಿ ಪ್ರವಾಹವಾಗಬೇಕು. ಸಾವಿರಾರು ವರ್ಷಗಳ ಕಾಲ ನಿಮ್ಮನ್ನು ಕಾಡಿದ ದುರ್ಲರ ಪಾಲಿನ ಕಿಡಿಯಾಗಬೇಕು. ನಿಮ್ಮ ಕಣ್ಣೀರಿನಲ್ಲಿ ಬೇಳೆ ಬೇಯಿಸಿಕೊಂಡ ದುರ್ಮಾರ್ಗಿಗಳ ಪಾಲಿಗೆ ಮೆದುಳುಗಳು, ಹೃದಯಗಳು ಬೇಯಬೇಕು. ನಿಮ್ಮೆದೆಗಳ ಒಲೆಯ ಮೇಲಿನ ಕುಡಿಯಾಗಬೇಕು. ಶೋಷಕರ ಎದೆಗಳ ಮೇಲೆ ಧುಮುಕಿ ಎದೆ ಬಗೆವ ಪಾತವಾಗಬೇಕು, ಜಲಪಾತವಾಗಬೇಕು. ಓ ಹೆಣ್ಣೆ, ನೀನು ಹೂವಲ್ಲ, ಹಸಿರಲ್ಲ, ಧರೆಯಲ್ಲ, ಕಡಲಲ್ಲ, ಹಸ್ತಿನಿ, ಚಿತ್ತಿನಿ, ಶಂಕಿನಿ, ಪದ್ಮಿನಿ ನೀ ಮೊದಲಲ್ಲ. ತ್ಯಾಗದ, ಭೋಗದ, ಸಹನೆಯ, ಮಮತೆ, ಸುಕೋಮಲ ಸ್ತ್ರೀಯಲ್ಲ. ನನ್ನ ಸೋದರಿ ಕವಿತೆ ಕೆಚ್ಚಾಗಬೇಕು, ಒಡಲೂರಿಯ ಕಿಚ್ಚಾಗಬೇಕು, ಕ್ರೂರ ನರಕಾಂತಾರದ ಮೃಗಗಳ ಸುಳುವ ಕಾಲ್ಗಿಚ್ಚಾಗಬೇಕು. ಮುಂದೆ ಇದ್ದೇ ಇದೆ, ನೀವು ಬಸಿರಾಗುವುದು, ಉಸಿರಾಗುವುದು, ಹೆಸರಾಗುವುದು. ಧನ್ಯವಾದಗಳು. ಧನ್ಯವಾದಗಳು ಸರ್. ಇದೀಗ ಈಶ್ವರಪ್ಪ ಕವಿತಾ ವಾಚನ. ಶೀರ್ಷಿಕೆ ಕನ್ನಡ ದೀಪದ ಬೆಳಕು. ಮನೆ ಮನದ ಅಂಗಳದಿ ಸುಜ್ಞಾನ ಬೋಧನೆಯ ಎಣ್ಣೆ ಬತ್ತಿಯನ್ನಿಟ್ಟು ಕನ್ನಡ ಕಡ್ಡಿಯಗಿರಿ, ಹಚ್ಚಳು ಹಚ್ಚಳು ಕನ್ನಡತಿ ಕಸ್ತೂರಿ ಕನ್ನಡದ ಪ್ರಣತಿಯ. ನಗು ಬೆಳಗ ಚಲುವ ಸಿರಿ ಮಗದಳು, ನಮ್ಮೂರ ನಮ್ಮನೆಯ ಹೊರ ಹೊಗಳು ಒಳ ಹೊಗರಳು. ಸಾರಿ, ನಗು ಬೆಳಗ ಚಲುವ ಸಿರಿ ಮಗದಳು, ನಮ್ಮೂರ ನಮ್ಮನೆಯ ಒಳ ಹೊರಗಳು. ಕನ್ನಡದ ದೀಪವ ಹಚ್ಚಿ ಬೆಳೆಗಳು, ಬೆಳಗು ದೀಪದ ಬೆಳಕಲ್ಲಿ ನೆಗೆ ಚೆಲ್ಲಳು. ಕನ್ನಡಮ್ಮನ ಬೆಳಕು ಕರ್ನಾಟಕ ದಾಟಿ ನೆರೆ ರಾಷ್ಟ್ರದೊಳು ಬೆಳಕಾಯಿತು. ಕಂಡಳು ಕನ್ನಡತಿ ಬೆಳಕು ಕನ್ನಡ ಬೆಳಕು, ವಿಶ್ವದ ಕನ್ನಡದ ಗುಡಿಯೊಳದು ಪ್ರಜ್ವಲಿಸಿತು, ವಿಶ್ವದ ಕನ್ನಡದ ಗುಡಿಯೊಳದು ಪ್ರಜ್ವಲಿಸಿತು. ಹಚ್ಚಳು ಹಚ್ಚಳು ಕನ್ನಡತಿ ಕಸ್ತೂರಿ ಕನ್ನಡದ ಪ್ರಣತಿಯ,
ಕಸ್ತೂರಿ ಕನ್ನಡದ ಪ್ರಣತಿಯ ಧನ್ಯವಾದಗಳು. ಧನ್ಯವಾದಗಳು ಸರ್. ಮುಂದಿನ ಕವಿಯಾಗಿ ಸಿದ್ದೇಶ್ ಸಿದ್ದನಮಠ. ಕವನದ ಶೀರ್ಷಿಕೆ ಬಾಲ್ಯದ ಬುತ್ತಿ. ಪ್ರಕಾರ ಕಂದ ಪದ್ಯ. ಬದುಕು ಓಡುತ್ತಿದೆ ಧಾವಂತದಿ, ಬದುಕು ಓಡುತ್ತಿದೆ ಧಾವಂತದಿ, ಚಿನ್ನಿ ದಾಂಡು ಇಲ್ಲವೇ ಇಲ್ಲ, ದೊಡಮ್ಮ ದುಡಿಕೆ ಆಡುವರಿಲ್ಲ, ಗೋಲಿ ಲಗೋರಿ ಗೊತ್ತೇ ಇಲ್ಲ, ಮರಕೋತಿ ಆಟ ಬಲ್ಲವರಿಲ್ಲ, ಬದುಕು ಓಡುತ್ತಿದೆ ಧಾವಂತದಿ, ಬದುಕು ಓಡುತ್ತಿದೆ ಧಾವಂತದಿ. ಹೊರಗಿ ನೇರಳೆ ಬೆಲ್ಲದ ಹಣ್ಣು, ಬಾರೆ ಪ್ಯಾರಲೆ ಕಲ್ಲಂಗಡಿ ಹಣ್ಣು, ಬಾಲ್ಯದಿ ಕಂಡ ನಮ್ಮಯ್ಯ ಕಣ್ಣು, ತಿನ್ನುತ್ತಿದ್ದೆವು ಒಟ್ಟಿಗೆ ಗಂಡು ಹೆಣ್ಣು, ಬದುಕು ಓಡುತ್ತಿದೆ ಧಾವಂತದಿ, ಬದುಕು ಓಡುತ್ತಿದೆ ಧಾವಂತದಿ. ಮೇಷ್ಟ್ರು ತರಿಸುವ ತೊಂಡೆ ಸೊಪ್ಪು, ಕಪ್ಪು ಹಲಗೆಗೆ ಅದೇ ಒಳಪು, ಎರಡೆರಡು ನಾಲ್ಕು, ಕಾಕ ಕೀಕಿ ಉಳಿಸಿದರೆ ಬಾಕಿ, ಆರುವವು ಚಟಾಕಿ, ಬದುಕು ಓಡುತ್ತಿದೆ ಧಾವಂತದಿ, ಬದುಕು ಓಡುತ್ತಿದೆ ಧಾವಂತದಿ. ಸ್ಲೇಟು ಬಳಪ ಇಲ್ಲವೇ ಇಲ್ಲ, ಇಂಗ್ಲಿಷ್ ಮ್ಯಾಥ್ಸ್ ಇಷ್ಟವಿಲ್ಲ, ಗಣಿತ ಸೂತ್ರ ಮೇಷ್ಟ್ರೇ ಬಲ್ಲ, ಆಡು ಕುಣಿತ ಆಟವೇ ಎಲ್ಲ, ಬದುಕು ಓಡುತ್ತಿದೆ ಧಾವಂತದಿ, ಬದುಕು ಓಡುತ್ತಿದೆ ಧಾವಂತದಿ. ಧನ್ಯವಾದಗಳು. ಧನ್ಯವಾದಗಳು. ಇದೀಗ ಸೌಮ್ಯಶ್ರೀ ಅವರಿಂದ. ಎಲ್ಲರಿಗೂ ನಮಸ್ಕಾರ. ನನ್ನ ಕವಿತೆಯ ಶೀರ್ಷಿಕೆ ಸ್ವರ್ಗುತಿಹ ಕನಸುಗಳು. ಅವನ ಕಂಗಳು ಬೆಂಕಿಯನ್ನೇ ಉಗುಳುತ್ತಿವೆ. ಪ್ರತಿ ಕ್ಷಣವೂ ದೇಹದ ಹಸಿವನ್ನೇ ಹೊರಹಾಕುತ್ತಿದೆ. ಕರುಣೆಯ ನಾಟಕದಿ ಬೇಟೆಯ ಹವಣಿಸಿ ಮಾನವೀಯ ಸೋಗಿನ ಬಲೆಯ ಬೀಸಿರುವೆ. ಎಳೆ ಹಸುಳೆ ಎನ್ನದೆ ಬೀದಿ ನಾಯಾಗಿ ಎರಗುವೆ. ನೆಗೆದು ಪರಚಿ ಕಾಸಿಗೊಳಿಸಿ ದಾಹ ನೀಗಿಸಿಕೊಳ್ಳುವೆ. ಗಿಡ ಮರ ಬಳ್ಳಿ ಹೂವಾದರೇನು ಎಲ್ಲದರ ದೇಹವನ್ನು ದಹಿಸಿ ಗಹಗಹಿಸುವೆ. ಹೇ ಕಾಮಪಿಶಾಚಿ, ನಿನ್ನ ದೃಷ್ಟಿಯಿಂದಲೇ ಹೂವೊಂದು ಒಣಗುತ್ತಿದೆ. ನಿನ್ನ ಉಸಿರ ದುರ್ನಾತ ಕನಸ ಸೊರಗುತ್ತಿದೆ. ಮಾನವನ ಹೆಸರಲ್ಲಿ ಮಾನವೀಯತೆ ಮರೆತು ಮನುಜ ಕುಲವನ್ನೇ ಮಲಿನಗೊಳಿಸಿರುವೆ. ತೀರದ ನಿನ್ನ ದಾಹಕ್ಕೆ ಎಲ್ಲವನ್ನೂ ದಹನಗೊಳಿಸಿರುವೆ. ಧನ್ಯವಾದಗಳು. ಧನ್ಯವಾದಗಳು. ಇದೀಗ KM ಮಂಜುನಾಥ್ ಅವರಿಂದ. ಕವನದ ಶೀರ್ಷಿಕೆ ನನ್ನಳ್ಳಿ ನನ್ನಲ್ಲಿ. ನನ್ನಳ್ಳಿ ನನ್ನಲ್ಲಿ ಊರಿನಲ್ಲೀಗ ಶುರುವಾಗಿದೆ ರಾಜಕೀಯ ರಂಪಾಟ. ಒಂದೇ ಸಮನೆ ಕುಳಿತುಕೊಂಡು ಅದು ಇದು ಮಾತನಾಡಿಕೊಂಡು ಹರಟೆಗೆ ಆಧಾರವಾಗಿದ್ದ ಊರ ಮುಂದಿನ ಮರವಿಂದು ನೆಲಸಮವಾಗಿದೆ. ಟಿವಿ ಮೊಬೈಲ್ ತಲೆ ತಗ್ಗಿಸುವಂತೆ ಮಾಡಿದೆ. ಅಣ್ಣ ತಮ್ಮಂದಿರ ನಡುವೆ ಗೋಡೆಗಳಿದ್ದಿವೆ. ಸೇತುವೆಗಳು ಸವೆದು ಸಣ್ಣಗಾಗಿವೆ. ಕಾನ್ವೆಂಟ್ ಶಾಲೆಯ ಅಬ್ಬರದ ಮುಂದೆ ಸರ್ಕಾರಿ ಶಾಲೆ ಸಪ್ಪಗಾಗಿದೆ. ಅಜ್ಜ ಅಜ್ಜಿಯರು ಭಾರವಾದಂತಿದೆ ಬದುಕಿಗೆ. ಅವ್ವ ಅಪ್ಪರ ಸಪ್ಪಳ ಅಡಗಿಸುವ ಮಕ್ಕಳು ಅಪ್ಪಳ ಕಾಣದಂತಾಗಿದ್ದಾರೆ. ಪಾಪ, ಆ ಸೋಮಾನೆ ಪದ ಹೇಳುವ ಸಾವಿತ್ರಜ್ಜಿಗೀಗ 80. ಬೊಚ್ಚುಬಾಯಿ ಕಣ್ಣಿನ ಪರೆಗೆ ಸೆರೆಯಾಗಿದೆ ಪದ. ಹಾಲು ಡೈರಿಯ ಪಾಲಾಗಿದೆ. ಮೊದಲು ತಿಂದು ಕೆಸರು ಮೆತ್ತಿ ಕೆಲಸ ಮಾಡುತ್ತಿದ್ದ ಮಂದಿ ಹಾಲಿಗಿಂತ ಆಲ್ಕೋಹಾಲೇ ಅಲ್ಲೋಲ ಕಲ್ಲೋಲವೆಬ್ಬಿಸುತ್ತಿದೆ. ಶ್ರಮ ಸಂಸ್ಕೃತಿ ಮರೆಯಾಗುತ್ತಿದೆ. ಕಾಂಕ್ರೀಟ್ ರಸ್ತೆ ಕಂಡ ಕಪ್ಪೆ ತೆಪ್ಪಗಾಗಿದೆ. ಬದುಕಲು ತವಕ ಪಡುತ್ತಿದೆ. ರಾಸುಗಳ ಬೇನೆಗೆ ಬೆನ್ನಂತಿದ್ದ ಕಲ್ಲಜ್ಜ ಒಂಟಿಯಾಗಿ ವೃದ್ಧಾಶ್ರಮ ಸೇರಿದ್ದು ಈಗ ಊರಿನಲ್ಲಿ ಸುದ್ದಿಯಾಗಿದೆ. ದುಡಿಯುವ ಮಗ ನಗರ ಸೇರಿ ನಗಲಾರದವನಾಗಿದ್ದಾನೆ. ಒಳ ಕೆಲಸ ಮಾಡುತ್ತಾ ಅಕ್ಷರ ಬಾರದ ದಡ್ಡ ಕಿರಿಯ ಮಗ ತಂದೆ ತಾಯಿಗೀಗ ಆಸರೆ. ರಂಗೋಲಿ ಹಾಕುತ್ತಿದ್ದ ರಂಗಮ್ಮನ ಮಗಳು ಬದುಕಿನ ರಂಗೋಲಿ ವಿಚಿತ್ರವಾಗಿದೆ. ವಿಚ್ಛೇದಿತಳಾಗಿ ಊರು ಸೇರಿದ್ದಾಳೆ. ಒಂದು ಕೆಟ್ಟು ಸೇರುವ ಜಾಗಕ್ಕೆ ಸೇರಿದಂತೆ. ಪುರಾಣ ಪುಣ್ಯ ಕಥೆ ಕೇಳುತ್ತಿದ್ದ ಜನ ತಮ್ಮದೇ ರಾಣದಲ್ಲಿ ತೊಡಗಿದ್ದಾರೆ. ಪೊಲೀಸ್ ಜೀಪು ನಿಂತಿದೆ. ಅವರು ಅಲ್ಲಿ ನೋಡಿ, ಪೊಲೀಸ್ ಜೀಪು ನಿಂತಿದೆ. ಊರಿನಲ್ಲಿ ಏನೋ ಘರ್ಷಣೆ. ಶಾಂತಿ ಕದಲಿ ಹೋಗಿದೆ. ಶಾಲೆಗೆ ಹೋಗುವ ಹುಡುಗರು ದಿಟ್ಟಿಸಿ ನೋಡುತ್ತಿದ್ದಾರೆ. ಒಂದೇ ಸಮನೆ ನಿಂತಿರುವ ಜೀಪನ್ನು ಸರ್ಕಾರಿ ಶಾಲೆಗೂ ಕಾನ್ವೆಂಟ್ ಬಂದಲಿದ್ದಾರೆ.
ಸರ್ಕಾರಿ ಶಾಲೆಗೋ ಕಾನ್ವೆಂಟಿಗೋ ಗೊಂದಲದಲ್ಲಿದ್ದಾರೆ. ಆಧುನಿಕತೆಯ ಭರಾಟೆಯಲ್ಲಿ ನನ್ನಲ್ಲಿ ಕಳೆದು ಹೋಗಿದೆ. ಧನ್ಯವಾದ. ಈಗ ಜೆ ಶೋಭಾ ಅವರಿಂದ ಕೇಳ್ತಾ ಹೋಗ್ತೀನಿ. ಮುಂದಿನ ತಯಾರಿಯಲ್ಲಿ ಶ್ರೀ ಕುಮಾರಸ್ವಾಮಿ. ನನ್ನ ಕವನದ ಶೀರ್ಷಿಕೆ ನಮ್ಮ ಕನ್ನಡ ನಾಡು. ನಮ್ಮ ಕನ್ನಡ ನಾಡು ಚೆಲುವ ಚಿನ್ನದ ಬೀಡು, ಬಿಳಿ ಮಲ್ಲಿಗೆಯ ಘಮಘಮ ದಶ ದಿಕ್ಕುಗಳಿಗೂ ಪಸರಿಸಿದ ನಾಡು. ಕಂಪು ಸೂಸುವ ಸಂಪಿಗೆ ಮರ, ಕಲ್ಪವೃಕ್ಷ ಆ ದೇವರು ಕೊಟ್ಟ ವರ. ಮಲೆನಾಡ ಮಡಿಲಲ್ಲಿ ಮಗುವಾಗು, ಎಲ್ಲರೊಳಗೊಂದಾಗಿ ಸುಗಮವಾಗು. ನಾವಿಲ್ಲಿ ಜನ್ಮ ತಾಳಿ ನಮ್ಮ ನಿಮ್ಮ ಜನ್ಮ ಸಾರ್ಥಕ. ಕನ್ನಡ ನಾಡು ನುಡಿಗೆ ಮನ ಸೋತವರಿಲ್ಲ, ಅನ್ಯರೂ ನಮ್ಮವರಾಗಿ ಬಿಡುವರು. ಕನ್ನಡದ ತೇರೆ ನೆಳೆಯಲು ಬನ್ನಿರಿ, ಎಲ್ಲರೂ ಬನ್ನಿರಿ. ಕನ್ನಡದಲ್ಲದವರು ಬಂದರೂ ಜಗದ ಉದ್ದಗಲಕ್ಕೂ ಕೈ ಚಾಚಿ ಬಾಚಿ ತಪ್ಪಿಕೊಳ್ಳುವ ನಮಗೆ ನಾವೇ ಬಲು ಮಾನ್ಯರು. ಜಗದ ಉದ್ದಗಲಕ್ಕೂ ಕೈ ಚಾಚಿ ಬಾಚಿ ತಪ್ಪಿಕೊಳ್ಳುವ ನಮಗೆ ನಾವೇ ಬಲು ಮಾನ್ಯರು. ಎಲ್ಲದರಲ್ಲೂ ಕನ್ನಡ ಕಾಣುವೆವು, ಎಲ್ಲದರಲ್ಲೂ ಕನ್ನಡದ ಕಾಣುವೆವು ನಾವು. ಈ ನಾಡಲ್ಲಿ ಜನಿಸಿದ ನಾವೇ ಧನ್ಯರು, ಈ ನಾಡಲ್ಲಿ ಜನಿಸಿದ ನಾವೇ ಧನ್ಯರು. ಜೈ ಕನ್ನಡಾಂಬೆ, ಜೈ ಕರ್ನಾಟಕ. ಧನ್ಯವಾದಗಳು. ಇದೀಗ ಕುಮಾರಸ್ವಾಮಿ ಅವರಿಂದ ಕೇಳ್ತಾ ಹೋಗ್ತೀನಿ. ಮುಂದಿನ ತಯಾರಿಯಲ್ಲಿ ರೇಣುಕಾ ಕೆ. ನಮನಗಳು ನಿನಗೆ ಓ ಮಾತೆ ಸಾಲುಮರದ ತಿಮ್ಮಕ್ಕ. ಹುಟ್ಟಿಹರು ಸಾವಿರಾರು ಮಾತೆಯರು ಹಸಿರು ಸೀರೆಯನ್ನ, ಆದರೆ ಇಡೀ ಇಳೆಗೆ ಸುಂದರ ಹಸಿರು ಸೀರೆಯನ್ನ ಉಡಿಸಿದ ಮಹಾಮಾತೆ ನೀನು. ಅಳಿಯಬಹುದು ಇಂದಲ ನಾಳೆ ನೀವು ನೆಟ್ಟ ಸಾವಿರಾರು ಗಿಡ ಮರ, ಆದರೆ ತಮ್ಮ ಸಾಧನೆ ಗೈದ ಸೇವೆ ಮಾತ್ರ ಎಂದೆಂದಿಗೂ ಅಜರಾಮರ. ಧನ್ಯವಾದಗಳು. ಧನ್ಯವಾದಗಳು ಸರ್. ಇದೀಗ ಶ್ರೀಮತಿ ರೇಣುಕಾ ಕೆ ಅಂತ ಕೇಳ್ತಾ ಹೋಗ್ತೀನಿ. ನನ್ನ ಕವನದ ಶೀರ್ಷಿಕೆ ಕರುನಾಡ ಸಿರಿ ಸೊಬಗು. ಕನ್ನಡ ನಾಡು ಸಿರಿ ಸಂಪದದ ಬೀಡು, ಬಡಗಣ ಬಯಲು ತೆಂಕಣ ಕಾಡು, ಮೂಡಣ ಪಡುವಣ ಸೋಜಿಗದ ನೆಲವೀಡು. ಕನ್ನಡ ನಾಡು ಸಿರಿ ಸಂಪದದ ಬೀಡು, ಬಡಗಣ ಬಯಲು ತೆಂಕಣ ಕಾಡು, ಮೂಡಣ ಪಡುವಣ ಸೋಜಿಗದ ನೆಲವೀಡು. ಮಲ್ಲಿಗೆ ಸಂಪಿಗೆ ಕೇದಗೆ ಕಂಪಿಗೆ, ಮಾವಿನ ಹೊಂಗೆಯ ತರಳಿನ ಕಂಪಿಗೆ, ಕೂಗಿದೆ ಕೋಗಿಲೆ ಸವಿಗನ್ನಡದಿ ಕುರುಕುಹು ನೋಡು. ಮಲ್ಲಿಗೆ ಸಂಪಿಗೆ ಕೇದಗೆ ಕಂಪಿಗೆ, ಮಾವಿನ ಹೊಂಗೆಯ ತರಳಿನ ತಂಪಿಗೆ, ಕೂಗಿದೆ ಕೋಗಿಲೆ ಸವಿಗನ್ನಡದಿ ಕುರುಕುಹು ನೋಡು. ಕಲೆಗಳ ಕಣ್ಮಣಿ ಶಿಲೆಗಳ ಕಂಟಣಿ, ಕಸ್ತೂರಿಯ ಕಂಪು ಹಸಿರಿನ ಸೊಂಪು, ಗಂಧದ ಬೀಡು ಚಂದದ ನಾಡು. ಕಲೆಗಳ ಕಣ್ಮಣಿ ಶಿಲೆಗಳ ಕಂಟಣಿ, ಕಸ್ತೂರಿಯ ಕಂಪು ಹಸಿರಿನ ಸೊಂಪು, ಗಂಧದ ಬೀಡು ಚಂದದ ನಾಡು ನಮ್ಮ ಕರುನಾಡು. ಕಂಗೊಳಿಸಿದೆ ಸುಂದರ ಕರಾವಳಿಯ ಕಣ್ಣೋಟ, ಸಿರಿ ಸಂಪತ್ತಿಗೆ ಮನಸೂರೆಗೊಂಡಿದೆ ಮಲೆನಾಡಿನ ಮೈಮಾಟ. ಕಂಗೊಳಿಸುತ್ತಿದೆ ಸುಂದರ ಕರಾವಳಿಯ ಕಣ್ಣೋಟ, ಸಿರಿ ಸಂಪತ್ತಿಗೆ ಮನಸೂರೆಗೊಂಡಿದೆ ಮಲೆನಾಡಿನ ಮೈಮಾಟ. ವೈಭವದಿಂದ ಮೆರೆದ ನೂರಾರು ರಾಜರುಗಳ ಆಳ್ವಿಕೆ, ವಾಸ್ತುಶಿಲ್ಪ ಸಂಗೀತ ಶಿಲ್ಪಕಲೆಗಳ ತವರು ಎಂಬ ಹೆಗ್ಗಳಿಕೆ. ವೈಭವದಿಂದ ಮೆರೆದ ನೂರಾರು ರಾಜರುಗಳ ಆಳ್ವಿಕೆ, ವಾಸ್ತುಶಿಲ್ಪ ಸಂಗೀತ ಶಿಲ್ಪಕಲೆಗಳ ತವರು ಎಂಬ ಹೆಗ್ಗಳಿಕೆ. ಪುಣ್ಯವ ಪಡೆಯಲು ನೂರಾರು ಧಾರ್ಮಿಕ ಕ್ಷೇತ್ರ, ಪಾಪವ ಕಳೆಯಲು ತುಂಗಭದ್ರ ಕಾವೇರಿ ಕಪಿಲೆಯರ ತೀರ್ಥ. ಪುಣ್ಯವ ಪಡೆಯಲು ನೂರಾರು ಧಾರ್ಮಿಕ ಕ್ಷೇತ್ರ, ಪಾಪವ ತೊಳೆಯಲು ತುಂಗಭದ್ರ ಕಾವೇರಿ ಕಪಿಲೆಯರ ತೀರ್ಥ. ಮನ ತುಂಬಿಕೊಳ್ಳಲು ಮೈಸೂರಿನ ಅರಮನೆ, ಕಣ್ತುಂಬಿಕೊಳ್ಳಲು ಬೇಲೂರು ಹಳೆಬೀಡಿನ ಶಿಲ್ಪಕಲೆ. ಮನ ತುಂಬಿಕೊಳ್ಳಲು ಮೈಸೂರಿನ ಅರಮನೆ, ಕಣ್ತುಂಬಿಕೊಳ್ಳಲು ಬೇಲೂರು ಹಳೆಬೀಡಿನ ಶಿಲ್ಪಕಲೆ. ವೈಯಾರದಿ ಹರಿವ ಹಾಲ್ತೊರೆಯ ಜೋಗ ಜಲಪಾತ, ಗೆಲುವಿಗೆ ಹೊಸ ಭಾಷ್ಯ ಬರೆದ ಬೆಳಗೊಳದ ಗೊಮ್ಮಟ. ವೈಯಾರದಿ ಹರಿವ ಹಾಲ್ತೊರೆಯ ಜೋಗ ಜಲಪಾತ, ಗೆಲುವಿಗೆ ಹೊಸ ಭಾಷ್ಯ ಬರೆದ ಬೆಳಗೊಳದ ಗೊಮ್ಮಟ. ಬಾದಾಮಿ ಐಹೊಳೆ ಹಂಪೆಯ ವಾಸ್ತುಶಿಲ್ಪತೆ, ಜನಪದ ಕಲೆಗೆ ಕಂಸಾಳೆ ಡೊಳ್ಳು ಕುಣಿತಗಳೇ ಶ್ರೇಷ್ಠತೆ. ಎಂದು ಮರೆಯದ ಸಂತ ಕವಿಗಳ ತತ್ವಜ್ಞಾನಿ ದಾರ್ಶನಿಕರ ನೆನಪು, ಪಂಪ ಪನ್ನರನ್ನ ಕನಕ ಪುರಂದರ ಬಸವ ಅಲ್ಲಮರ ಸಾಹಿತ್ಯದ ಹೊಳಪು. ಕನ್ನಡ ನಾಡು ನುಡಿ ವಿಶ್ವದಲ್ಲೇ ಶ್ರೇಷ್ಠ ಮಾಣಿಕ್ಯ, ವಿಶ್ವದ ಪ್ರತಿಯೊಬ್ಬರಿಗೂ ಸ್ಫೂರ್ತಿ ನಮ್ಮ ಚಾಳುಕ್ಯ ಚಾಣಕ್ಯ. ಕನ್ನಡ ನಾಡ ವರ್ಣನೆಗೆ ಕಾಡುತ್ತಿದೆ ಶಬ್ದಗಳ ಕೊರತೆ,
ಇಲ್ಲಿ ಸಂಸ್ಕೃತಿ ಸಾಹಿತ್ಯ ಸಂಪ್ರದಾಯಗಳೆಂದು ಭತ್ತದ ವರತೆ. ಕನ್ನಡ ನಾಡ ವರ್ಣನೆಗೆ ಕಾಡುತ್ತಿದೆ ಶಬ್ದಗಳ ಕೊರತೆ. ಇಲ್ಲಿ ಸಾಹಿತ್ಯ ಸಂಸ್ಕೃತಿ ಸಂಪ್ರದಾಯಗಳೆಂದು ಭತ್ತದ ವರತೆ. ಕುವೆಂಪು ಬೇಂದ್ರೆ ಕಾರಂತ ಮಾಸ್ತಿ ಹೀಗೆ ನೂರಾರು ಜನ ಕನ್ನಡದ ಆಸ್ತಿ. ಮಾಡುವರು ನೋಡು ಎಂದೆಂದು ಕರುನಾಡ ವೈರಿಗಳಿಗೆ ಶಾಸ್ತಿ. ಕುವೆಂಪು ಬೇಂದ್ರೆ ಕಾರಂತ ಮಾಸ್ತಿ ಹೀಗೆ ನೂರಾರು ಜನ ಕನ್ನಡದ ಆಸ್ತಿ. ಮಾಡುವರು ನೋಡು ಎಂದೆಂದು ಕರುನಾಡ ವೈರಿಗಳಿಗೆ ಶಾಸ್ತಿ. ಪರಭಾಷೆ ವ್ಯಾಮೋಹದಿ ನಿಲ್ಲಲಿ ಕನ್ನಡದ ಸಾವು. ಕಲಿಯೋಣ ಕಲಿತು ಬೆಳೆಸಿ ಕಲಿಸೋಣ ನಾವು ಕನ್ನಡವ ನಾವು. ಪರಭಾಷೆ ವ್ಯಾಮೋಹದಿ ನಿಲ್ಲಲಿ ಕನ್ನಡದ ಸಾವು. ಕಲಿಯೋಣ ಕಲಿತು ಕಲಿಸಿ ಬೆಳೆಸೋಣ ಕನ್ನಡವ ನಾವು. ಪ್ರತಿಕ್ಷಣ ಹಾಡೋಣ ಕನ್ನಡದ ನಿತ್ಯೋತ್ಸವ. ಪ್ರತಿದಿನ ಮನದಿ ಆಚರಿಸೋಣ ಕನ್ನಡ ರಾಜ್ಯೋತ್ಸವ. ಪ್ರತಿಕ್ಷಣ ಹಾಡೋಣ ಕನ್ನಡ ನಿತ್ಯೋತ್ಸವ. ಪ್ರತಿದಿನ ಮನದಿ ಆಚರಿಸೋಣ ಕನ್ನಡ ರಾಜ್ಯೋತ್ಸವ. ಧನ್ಯವಾದಗಳು. ಧನ್ಯವಾದಗಳು. ಇದೀಗ ಅನ್ನಪೂರ್ಣ ಪಾಟೀಲ್ ಅವರಿಂದ ಕವಿತಾ ವಾಚನ. ರಸಿಕೊಂಡು ಬಿಕ್ಕಳಿಕೆ ಬರ್ಲಿಕ್ಕತ್ತದ. ಮುಕ್ತ ಮನಸ್ಸಿನೋರು ಬಿಳಿ ಹಾಳಿ ಮ್ಯಾಲಿನ ಮುತ್ತಿನಂಗ ಅಕ್ಷರದಾಗ ಅವಿತ್ ಕುಂತಾರು. ಎಲ್ಲಿ ಹೋದ್ರೂನು ಬಾಯಿ ಬಿಡಲು ಬ್ಯಾಡೋ ಅನ್ನ ಗೊಂದಲ ನನ್ನ ಮನಸ್ಸು ತುಂಬಿಕೊಂಡೈತಿ. ಮುಂದಾಗಿ ಆಡೋ ಮಾತೆಲ್ಲ ತುಟಿ ತನಕ ಬಂದು ನಿಂತಾವು. ಹೊಸ ಗಾಳಿ ಬೆಳಕು ಬೇಕೆನ್ನೋ ಆಸೆ. ಹೊಸ ಗಾಳಿ ಬೆಳಕು ಬೇಕೆನ್ನೋ ಆಸೆ ಕತ್ತಲಲ್ಲೇ ಕರಗಿ ನೀರಾಗಿ ನಿಂತಾವು. ಹಳೆಯ ಗೆಳತಿಯರೆಲ್ಲ ನೆನಪಾದ್ರ ಉಕ್ಕಿ ಬರೋ ಎದಿ ಒಳಗಿನ ಖುಷಿಗೆ ನಾನೇ ಹೇಳ್ತೇನೆ, ಹೊರಗ್ ಬರ್ಬೇಡ ನನ್ ಪರಿಸ್ಥಿತಿ ನೀ ನೋಡ್ಬೇಡ. ಹೊರಗ್ ಬರ್ಬೇಡ ನನ್ ಪರಿಸ್ಥಿತಿ ನೀ ನೋಡ್ಬೇಡ. ಎಲ್ಲರಿಗೂ ಧನ್ಯವಾದಗಳು. ಇದೀಗ ಅಂಶಿ ಅವರಿಂದ ಕವಿತಾ ವಾಚನ. ನನ್ನ ಕವನದ ಶೀರ್ಷಿಕೆ ಕಲ್ಲು ಮಣ್ಣಿನಿಂದ ಹುಟ್ಟಿದ ದೇವರು. ಕಲ್ಲು ಮಣ್ಣಿನಿಂದ ಹುಟ್ಟಿದ ದೇವರ ಮಾಡಿ ಅವರವರ ಇಚ್ಛೆಯಂತೆ ಚಿತ್ತದಲ್ಲಿ 108 ಚಿತ್ತಾರವ ಚಿತ್ರಿಸಿ ಗುಡಿಯ ಕಟ್ಟಿ ಗರ್ಭ ಧರಿಸಿದ ದೇವರ ಗರ್ಭಗುಡಿಯೋಳು ಸ್ಥಾಪಿಸಿ ಸುರಗಂಗೆಯ ಜೀವಜಲದಿ ಅಭಿಷೇಕವೊಂಗೈದು ಹೆಸರೊಂದನಿಟ್ಟು ಭಯದಿಂದ ದೇವರ ಸ್ಥಿರವಾಗಿರಿಸಿದ ಹುರುಮಾನವ. ಗರ್ಭ ಧರಿಸುವ ನಾರಿಯ ಗರ್ಭದೋಳು ಧಾತು ತುಂಬಿ ಉಸಿರನಿತ್ತು ಹಾರೈಕೆಯ ಬೆಳಕ ಜೊತೆಗೆ ಕೊಳಕನ್ನೂ ಇತ್ತು. ಬೇಡಿದ ವರವ ನೀಡುವ ದೇವರ ಸೋಜಿಗದ ಪರ್ಯ ಏನೆಂದು ಬಣ್ಣಿಸಲಿ. ಕಲ್ಲು ಮಣ್ಣಿನಿಂದ ಹುಟ್ಟಿದ ದೇವರು ಧಾತುವಿನಿಂದ ಅಂದರೆ ಶುಕ್ಲನಿಂದ ಹುಟ್ಟಿದ ನರನ ಶರೀರದ ತನ್ನ ಕಣ್ಣ ಮುಂದೆಯೇ ಮಣ್ಣಲ್ಲಿ ಮಣ್ಣಾಗಿಸುವ ಉಸಿರಿಲ್ಲದ ಅಶರೀರೆಯೇ ಉಸಿರಾಡುವ ನರನ ಹೊತ್ತೊಯ್ಯುವ ಪರಿಗೆ ಏನ ಹೇಳಲಾದೀತು. ಮಣ್ಣಿಂದ ಕಾಯ, ಮಣ್ಣಿಂದ ಮಣ್ಣು, ಮಣ್ಣಾಯಿತು. ಮರದ ಕಾವು ಮರದ ಬೆಳಕೆ ಮೂಲವಾಗಿತ್ತು ಕಾಣ ಶಿವಸಿದ್ಧ ಶಿವಲಿಂಗೇಶ್ವರ. ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರಗಳು. ನಗು ಸಹಜ ಧರ್ಮ. ನೆನಪಿರಲಿ ಸದಾ ನೆನಪಿರಲಿ, ನಗು ಎಂದಿಗೂ ಜೊತೆಗಿರಲಿ. ಆ ನಗುವಿನಲೇ ನಿನ್ನ ಬದುಕಿರಲಿ. ನಗಿಸುತ್ತಲಿ ನಲಿಯುತ್ತಲಿ ಎಲ್ಲರ ಜೊತೆಗೆ ಬಾಳೋದ ಕಲಿ. ನೀ ಎಲ್ಲರ ಜೊತೆಗೆ ಬಾಳೋದ ಕಲಿ. ನೆನಪಿರಲಿ ಸದಾ ನೆನಪಿರಲಿ, ನಗು ಎಂದಿಗೂ ಜೊತೆಗಿರಲಿ. ಬದುಕಿನ ಅವಧಿಯ ಕೊನೆಯೆಂದು ತಿಳಿಯದು ನಮಗೆ ಎಂದೆಂದು. ತೋರಿಸದೆ ಮದ ಮಾತ್ಸರ್ಯ, ಅನ್ಯಾಯ ಅಟ್ಟಲು ಅದು ಧೈರ್ಯ. ದೌರ್ಜನ್ಯ ನಟಿ ನಿಂತು ನಗೋದ ಕಲಿ. ನೆನಪಿರಲಿ ಸದಾ ನೆನಪಿರಲಿ, ನಗು ಎಂದಿಗೂ ಜೊತೆಗಿರಲಿ. ಆ ನಗುವಿನಲೇ ನಿನ್ನ ಬದುಕಿರಲಿ. ಕಷ್ಟ ದುಃಖವು ಬಾಳಲಿ ಸಹಜ, ಪರಿಶ್ರಮವಿರಲು ಸುಖದ ಕಣಜ. ಮುಂದಡಿ ಇಟ್ಟರೆ ಏಳಿಗೆ, ತರುವುದು ನೆಮ್ಮದಿ ಬಾಳಿಗೆ.
ನಗು ನಗುತ್ತಿರಲೇ ಸದಸೋತ ಕಲಿ, ನೆನಪಿರಲಿ ಸದಾ ನೆನಪಿರಲಿ, ನಗು ಎಂದಿಗೂ ಜೊತೆಗಿರಲಿ, ಆ ನಗುವಿನಲೇ ನಿನ್ನ ಬದುಕಿರಲಿ. ಅಳುತ್ತ ಹುಟ್ಟಿ ಬಂದೆವು ಭೂಮಿಗೆ, ಅಳಿಸುತ್ತ ಹೋಗುವೆವು ಕೊನೆಗೆ, ನಗುವು ಸಹಜ ಧರ್ಮ, ಅಳುವುದು ನಮ್ಮ ಕರ್ಮ. ಎದ್ದು ಬಿದ್ದು ನಗುತ್ತಾ ಕನ್ನಡ ಹಾಡೋದ ಕಲಿ, ನೀ ಎದ್ದು ಬಿದ್ದು ಕನ್ನಡ ಹಾಡೋದ ಕಲಿ. ನೆನಪಿರಲಿ ಸದಾ ನೆನಪಿರಲಿ, ನಗುವು ಎಂದಿಗೂ ಜೊತೆಗಿರಲಿ, ಆ ನಗುವಿನಲೇ ನಿನ್ನ ಬದುಕಿರಲಿ. ನಗಿಸುತ್ತಲಿ ನಲಿಯುತ್ತಲಿ, ಎಲ್ಲರ ಜೊತೆಗೆ ಬಾಳೋದ ಕಲಿ, ನೀ ಎಲ್ಲರ ಜೊತೆಗೆ ಬಾಳೋದ ಕಲಿ. ನಮಸ್ಕಾರ. ಕನ್ನಡದ ಸಹೃದಯಿ ಕವನಾಸಕ್ತ ಹೃದಯಗಳೇ, ಶೀರ್ಷಿಕೆಯಲ್ಲಿ ನಾನೇನ್ ಹೇಳ ಬಯಸ್ತೇನೆ ಅಂದ್ರೆ, ಪರ್ವತದೋಳು ಶಿಲೆ ಪುಟ್ಟಿ ಪಾಲ್ಗರೆಯೇ, ಪರ್ವತದೋಳು ಶಿಲೆ ಪುಟ್ಟಿ ಪಾಲ್ಗರೆಯೇ, ಪಶು ಶಿಶುವನೆತ್ತಿ ಮುದ್ದಾಡೆ, ನಾರಿ ವೇದವನೋದೆ, ಬ್ರಾಹ್ಮಣ ಕಾಗೆ ಮಾಂಸವನ್ನು ತಿನ್ನಿ. ಇದೇನು ಆಶ್ಚರ್ಯ ಆಯ್ತಲ್ಲ ನಿಮಗೆ? ಪರ್ವತದೊಳು ಕಲ್ಲು ಹುಟ್ಟಿ ಹಾಲು ಕರೆದ್ರೆ ಆಶ್ಚರ್ಯ ತಾನೆ. ಆಮೇಲೆ ಪಶು ಶಿಶುವನ್ನೆತ್ತಿ ಮುದ್ದಾಡಿದ್ರೆ ಅದೇಂಗ್ ಸಾಧ್ಯ? ಆಶ್ಚರ್ಯ. ನಾರಿ ಹಿಂದಿನ ಕಾಲದಲ್ಲಿ ವೇದವನ್ನು ಓದೋಕ್ಕೆ ಆಗ್ತಿರ್ಲಿಲ್ಲ, ಬಿಡ್ತಿರ್ಲಿಲ್ಲ, ನಿಷಿದ್ಧವಾಗಿತ್ತು. ಅಂತ ಕಾಲದಲ್ಲಿ ನಾರಿ ವೇದವನ್ನು ಓದೆ ಆಶ್ಚರ್ಯ. ಅದೆಲ್ಲಕ್ಕಿಂತಲೂ ಆಶ್ಚರ್ಯ ಬ್ರಾಹ್ಮಣ ಕಾಗೆ ಮಾಂಸವನ್ನು ತಿನ್ನೆ. ಈಗೇನು ಆಶ್ಚರ್ಯ ಅನಿಸ್ತದೆ. ಆದ್ರೆ ಇದೇ ಕವನವನ್ನ ಓದೋದ್ರಲ್ಲಿ ಸ್ವಲ್ಪ ವ್ಯತ್ಯಾಸ ಮಾಡಿ ಹೇಳ್ತಾನೆ, ಅದ್ರಲ್ಲಿ ಏನು ಆಶ್ಚರ್ಯ ಇಲ್ಲ ಅನಿಸ್ತದೆ. ಅದೇನಂದ್ರೆ, ಪರ್ವತದಲ್ಲಿ ಶಿಲೆ ಪುಟ್ಟಿ, ಅಲ್ಲಿ ನಿಲ್ಲಿಸ್ಬೇಕು. ಪರ್ವತದಲ್ಲಿ ಶಿಲೆ ಪುಟ್ಟಿದ್ದು, ಪರ್ವತದಲ್ಲಿ ಒಂದು ಕಲ್ಲು ಹುಟ್ಟಿದ್ರೆ ಏನು ಆಶ್ಚರ್ಯ ಅದರಲ್ಲಿ? ಪಾಲ್ಗರಿಯ ಪಶು, ಹಸು ಹಾಲು ಕರೀದ್ಬಿಟ್ಟು ಇನ್ನೇನ್ ಮಾಡ್ತದೆ? ಹಸು ಹಾಲು ಕರೀತ, ಅದರಲ್ಲಿ ಏನಿದೆ ಆಶ್ಚರ್ಯ? ಶಿಶುವನ್ನೆತ್ತಿ ಮುದ್ದಾಡೆ ನಾರಿ, ಶಿಶುವನ್ನೆತ್ತಿ ಮುದ್ದಾಡದೆ ಹೋದ್ರೆ ಅವಳು ನಾರಿನೇ ಅಲ್ಲ. ಶಿಶುವನ್ನೆತ್ತಿ ಮುದ್ದಾಡೆ ನಾರಿ, ವೇದವನ್ನೋದೆ ಬ್ರಾಹ್ಮಣ, ಬ್ರಾಹ್ಮಣನಿಗೆ ಇನ್ನೇನ್ ಕೆಲಸ? ವೇದ ಓದೋದೆ. ಬ್ರಾಹ್ಮಣನೋದೆ ಬ್ರಾಹ್ಮಣ ಕಾಗೆ ಮಾಂಸವನ್ನು ತಿನ್ನಿ. ಇದರಲ್ಲಿ ಏನ್ರಿ ಆಶ್ಚರ್ಯ? ಏನು ಆಶ್ಚರ್ಯ ಇಲ್ಲ ಅಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಈ ವೇದಿಕೆಯ ಅಧ್ಯಕ್ಷರೇ, ಎಲ್ಲ ಕನ್ನಡ ಮನಸ್ಸಿನ ಹೃದಯ ಕವಿಲೋಕದ ಎಲ್ಲ ಮನಸ್ಸುಗಳೇ, ನನ್ನ ಕವಿತೆಯ ಶೀರ್ಷಿಕೆ ಮಾಯಾಲೋಕ ಆಗುತ್ತದೆ. ತೂಕವಿಲ್ಲದ ಮಾತಿಗೆ ತಲೆ ಕೆಡಿಸಿಕೊಳ್ಳಬೇಡ ಮನವೇ, ತಲೆ ಕೆಡಿಸಿಕೊಳ್ಳಬೇಡ ಮನವೇ, ಅದರ ಪಾಪವ ಎಂದಾದರೊಂದು ದಿನ ಅನುಭವಿಸುತ್ತಲೇ ನರಳುವುದು. ಕುರುಡು ಆಡಳಿತದಲ್ಲಿ ಕತ್ತಲೆ ತುಂಬಿ, ಆ ಕತ್ತಲೆಯಲ್ಲೇ ಎಲ್ಲವೂ ಮುಂಕಾಗಿ ಮೊಸಗಾಗಿ ಹದಗೆಡುತ್ತಿದೆ ವ್ಯವಸ್ಥೆ. ಕತ್ತಲೆ ಕುರುಡಿಗೆ ಬೆಳಕಿನ ಕನ್ನಡಿಯನ್ನು ಹಿಡಿಯುವುದು ನಿಗೂಢ ಲೋಕವ ಜಗಕ್ಕೆ ಕಾಣಿಸುವುದೆಂತು. ಅದೃಷ್ಟದ ಬೆನ್ನ ಹೇಳಿ ಎಲ್ಲವನ್ನು ಅಪಹಾಸ್ಯ ಮಾಡಿ ಎಲ್ಲರನ್ನು ಒಂದೇ ತಕ್ಕಡಿಯಲ್ಲಿ ಹಾಕಿ ತನ್ನ ಮೂಗಿನ ನೇರಕ್ಕೆ ನಗುವ ಕುಹಿಕೆಗಳಿಗೆ ಕುಕ್ಕುವ ಕಾಲ ಬರುವುದೆಂತು. ಮಾಯಾಲೋಕದ ಜಾಗದಲ್ಲಿ ಆಡಳಿತಕ್ಕೇರಿ ಅಮಾಯಕರ ರಕ್ತ ಹೀರಿ ಗಹಗರಿಸಿ ನಗುತ್ತಿರುವ ದಡ್ಡನ ಬುದ್ಧಿಗೆ ಸಾಣಿ ಹಿಡಿಯುವ ಕಾಲ ಬರುವುದುಂಟೆ. ಕುರುಡ ನೋಡಿದ್ದೆ ಲೋಕ, ಕಿವುಡ ಕೇಳಿಸಿಕೊಂಡಿದ್ದೆ ಸತ್ಯ. ಯಾವುದು ನಿಜವಲ್ಲ ಎಲ್ಲವೂ ಇಲ್ಲಿ ಮಾಯಲೋಕ, ಯಾವುದು ನಿಜವಲ್ಲ ಎಲ್ಲವೂ ಇಲ್ಲಿ ಮಾಯಲೋಕ. ಅವಕಾಶಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳು. ಧನ್ಯವಾದಗಳು ಸರ್. ಈಗ ಶ್ಯಾಮಾಜಿಯವರು. ನಮ್ಮ ಕನ್ನಡ ನಾಡು ಅದ್ಭುತ, ನಮ್ಮ ಕನ್ನಡ ವರ್ಣಮಾಲೆ, ಆ ಅಂದವಾದ ನಮ್ಮ ಕನ್ನಡ ನಾಡು, ಆ ಆಧಾರ ಅಭಿಮಾನದ ನಮ್ಮ ಕನ್ನಡ ಭಾಷೆಯ ನಾಡು. ಇದಕ್ಕಿಂತ ಬೇರೆ ನಾಡು ಯಾವುದೂ ಇಲ್ಲ. ಈ ನಾಡ ಮಹಿಮೆ ಅಪಾರ, ಅದ್ಭುತ.
ಮನಸ್ಸಿನ ನಾಡು, ಊರು ಗೋಳಾಗಿರುವ ಮಾದರಿ ನಾಡು, ಋಷಿ ಮುನಿಗಳ ನೆನೆ ಬೀಡು, ಋಣಬಾರಿ ತೀರಿಸಲಾಗದ ನಾಡು, ಎಲೆಮರೆ ಪ್ರತಿಭೆಗೆ ಬೆಳಕಾಗಿರುವ ನಾಡು, ಏನಿಗೆ ಸಿಗಲಾರದ ನಾಡು, ಐರಾವತದ ಭಾಷೆ ನಮ್ಮ ಕನ್ನಡ ಭಾಷೆ, ಒಂದಾಗಿ ನಲಿಯುವಂತೆ ಮಾಡಿದ ನಾಡು, ಓದು ಬರಹ ಕಲಿಸಿದ ಕನ್ನಡ ನಾಡು, ಅಂದವಾದ ನಮ್ಮ ಈ ಕರುನಾಡು, ಆಹಾ ಎಂದಿಗೂ ನಮ್ಮ ಕನ್ನಡ ಅಮರ ಅಜರಾಮರ. ನಾವು ಈ ದಿನ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಸಪ್ನಾ ಬುಕ್ ಹೌಸ್ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ದಾವಣಗೆರೆ ಹಾಗೂ ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ ದಾವಣಗೆರೆ ಇವರ ಸಹಯೋಗದಲ್ಲಿ ಒಂದು ಕವಿಗೋಷ್ಠಿಯನ್ನು ಏರ್ಪಡಿಸಿರುತ್ತೇವೆ. ಕವಿತೆ ಎಂದರೆ ಬರೀ ಪದಗಳಲ್ಲ, ಪದಗಳ ಜೋಡಣೆ ಅಲ್ಲ, ಮನುಷ್ಯನ ಭಾವನಾತ್ಮಕ ನುಡಿಗಳು. ಇಂದು ನಾವು ಹಿರಿಯ ಮತ್ತು ಯುವ ಕವಿಗಳ ಕವನಗಳನ್ನು ಕೇಳುವ ಸೌಭಾಗ್ಯ ನಮ್ಮದಾಗಿದೆ. ಕವಿಗಳಿಗೆ ಹಾಗೂ ಪ್ರೋತ್ಸಾಹ ಸಾಹಿತ್ಯಕ್ಕೆ ಸಪ್ನಾ ಎಂದು ಪ್ರೋತ್ಸಾಹವನ್ನು ನೀಡುತ್ತಾ ಬಂದಿದೆ, ಮುಂದೆನೂ ನೀಡುತ್ತಾ ಇರುತ್ತದೆ. ಪುಸ್ತಕ ಎಂದರೆ ತಕ್ಷಣ ನೆನಪಾಗುವುದೇ ಸಪ್ನಾ. ನಾಡಿನಾದ್ಯಂತ ಪುಸ್ತಕ ಪ್ರಿಯರೆಲ್ಲರ ಪ್ರೀತಿಗೆ ಬದಲಾಗಿರುವ ಈ ಸಂಸ್ಥೆಗೆ 58 ವಸಂತಗಳು ತುಂಬಿದೆ. 1967ರಲ್ಲಿ ಈ ಸಂಸ್ಥೆ ಸ್ಥಾಪನೆಯಾಗಿರುತ್ತದೆ. ಪ್ರಸ್ತುತ 24 ಶಾಖೆಗಳನ್ನು ಒಳಗೊಂಡಿರುತ್ತದೆ. ಸಪ್ನಾ ಇನ್ನೊಂದು ಅಂಗವಾದ DRFS. ಇದರ ಮೂಲ ಉದ್ದೇಶ 2 ರಿಂದ 6ನೇ ವಯಸ್ಸಿನ ಮಕ್ಕಳಿಗೆ ಅತ್ಯುತ್ತಮವಾದ ವರ್ಣರಂಜಿತ ಪುಸ್ತಕಗಳನ್ನು ಪ್ರಕಟಣೆ ಮತ್ತು ವಿತರಣೆ ಮಾಡುತ್ತೇವೆ. ಅದಷ್ಟೇ ಅಲ್ಲದೆ ಸಪ್ನಾ ಇಂಕ್ ಎಂಬ ಸ್ವಪ್ರಕಾಶನ ಅಂತ ಹೇಳ್ಬಿಟ್ಟು ಒಂದು ಲಿಂಕ್ ಮಾಡಿರ್ತೇವೆ. ಅದರಲ್ಲಿ ಯಾರಾದ್ರೂ ಪುಸ್ತಕ ಬರೆದಿದ್ರೆ ಆ ಲಿಂಕಿಗೆ ಹೋಗ್ಬಿಟ್ಟು ನೀವು ಅದರಲ್ಲಿ ಸ್ವಲ್ಪ ಅಪ್ಲೋಡ್ ಮಾಡಿದ್ರೆ ಸೊ ನಿಮ್ಗೆ ಡೈರೆಕ್ಟ್ ಕರೆ ಬರುತ್ತದೆ. ಅದೇನು ಅಪ್ಲೋಡ್ ಆದ್ರೆ ಆ ಪುಸ್ತಕವನ್ನು ನಮ್ಮೆಲ್ಲಾ ಸಪ್ನಾ ಮಾಡಿದ್ರಲ್ಲಿ ಮಾರಾಟ ಮಾಡುತ್ತೇವೆ. ಅದಕ್ಕೆ ಒಂದು ಕಮಿಟಿ ಇರುತ್ತದೆ. ಅದನ್ನ ಅಪ್ಲೋಡ್ ಮಾಡಿದ ತಕ್ಷಣ ಸೊ ಅದು ಅಪ್ರೂವ್ ಆಗ್ತದೆ ಅಂದ್ರೆ ನಮ್ಮ ಎಲ್ಲರಲ್ಲಿ ಸೇಲ್ ಆಗ್ತದೆ. ಅದು 24 ಶಾಖೆಗಳಲ್ಲಿ ಹೋಗ್ತದೆ. ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಅದ್ರಲ್ಲಿ ಆತರ ಒಂದು ಆನ್ಲೈನ್ ವ್ಯವಸ್ಥೆ ಇರುತ್ತದೆ. ಆಧುನಿಕ ತಂತ್ರಜ್ಞಾನವನ್ನು ಒಳಗೊಂಡಿದೆ. ಅದೇ ರೀತಿಯಾಗಿ sapnaonline.com ಅಂತ ಹೇಳ್ಬಿಟ್ಟು ತಾವಿದ್ದಲ್ಲಿಗೆ ಪುಸ್ತಕವನ್ನು ಕಳಿಸುವ ವ್ಯವಸ್ಥೆ ಮಾಡುತ್ತೇವೆ. ಮನೆಗೆ ಸೀದಾ ತಲುಪಿಸ್ತೇವೆ. ಈ ಕೆಲಸವನ್ನು ಮಾಡುತ್ತದೆ. ಇದಲ್ಲದೆ ನಮ್ಮ ಸಪ್ನಾಕ್ಕೆ ರಾಜ್ಯೋತ್ಸವ ಪ್ರಶಸ್ತಿ ನೀಡಿದೆ. ಕರ್ನಾಟಕ ಸರ್ಕಾರದಿಂದ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬಂದಿರುತ್ತದೆ. ಅದೇ ರೀತಿಯಾಗಿ ಕರ್ನಾಟಕ ಪುಸ್ತಕ ಪ್ರಾಧಿಕಾರ ಅತ್ಯುತ್ತಮ ಪ್ರಕಾಶನ ಪ್ರಶಸ್ತಿ ಬಂದಿರುತ್ತದೆ. ಭಾರತದ ಹೆಮ್ಮೆಯ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ ನಲ್ಲಿ ಭಾರತದ ಅತಿ ದೊಡ್ಡ ಪುಸ್ತಕ ಭಂಡಾರ ಎಂಬ ಹೆಸರು ದಾಖಲಾಗಿರುತ್ತದೆ. ನವದೆಹಲಿಯ FPBAI ಎಜುಕೇಶನ್ ಆಫ್ ಪಬ್ಲಿಷರ್ ಅಂಡ್ ಬುಕ್ ಸೇಲರ್ಸ್ ಅಸೋಸಿಯೇಷನ್ ಆಫ್ ಇವರಿಂದ ಅತ್ಯುತ್ತಮ ಪ್ರಕಾಶನ ಪ್ರಶಸ್ತಿ ಸಹ ಲಭಿಸಿದೆ. ನಮ್ಮಲ್ಲಿ 7,000ಕ್ಕೂ ಹೆಚ್ಚು ಕನ್ನಡ ಪುಸ್ತಕಗಳನ್ನು ಪ್ರಕಟಿಸಿದ್ದೇವೆ. 900ಕ್ಕೂ ಹೆಚ್ಚು ಪಠ್ಯ ಪುಸ್ತಕಗಳನ್ನು ಪ್ರಕಟಿಸಿರುತ್ತೇವೆ. 7,500ಕ್ಕೂ ಹೆಚ್ಚು ಅಧಿಕವಾಗಿ ಶೈಕ್ಷಣಿಕ ಹಾಗೂ ಇನ್ನಿತರ ಸಂಘ ಸಂಸ್ಥೆಗಳಿಗೆ ಪುಸ್ತಕ ಸರಬರಾಜು ಮಾಡುತ್ತಿದ್ದೇವೆ. ಕಿಯೋಸ್ಕೋ ತಂತ್ರಜ್ಞಾನ ಅಂತೇಳಿ ಅಳವಡಿಸಿದೀವಿ ನಾವು. ಅದರಲ್ಲಿ ನೀವು ಹೋಗ್ಬಿಟ್ಟು ಎಲ್ಲಿ ಸಿಗದೆ ಇರೋ ಪುಸ್ತಕಗಳು ಅಲ್ಲಿ ಸಿಗುತ್ತೆ. ಎಲ್ಲಿ ಸಿಕ್ಕಿಲ್ಲ ಅಂದ್ರೆ ಆ ಕಿಯೋಸ್ಕದಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಆ ಬುಕ್ ಸಿಗುತ್ತೆ. ಆ ಬುಕ್ ಸೀದಾ ನಿಮ್ ಮನೆಗಾದ್ರೂ ತಲುಪಿಸ್ಬೋದು, ಇಲ್ಲ ನಮ್ಮ ಸ್ಟೋರ್ ಡೆಲಿವರಿಯಿಂದಲೂ ಇರ್ತದೆ. ಈ ತರ ಒಂದು ಅದರಿಂದನೂ ನಾವು ಅದರಲ್ಲಿ 20 ಮಿಲಿಯನ್ಗಿಂತ ಹೆಚ್ಚು ಪುಸ್ತಕಗಳನ್ನು ನಾವು ಹುಡುಕಬಹುದಾಗಿದೆ. ಈಗ ಇದೇ ರೀತಿ ಸೇವೆಯನ್ನು ಸಪ್ನಾ ಮಾಡ್ತಾ ಇರ್ತದೆ ಸಾಹಿತ್ಯ ಕ್ಷೇತ್ರದಲ್ಲಿ. ಹಾಗೂ ನಮ್ಮ ಪುಸ್ತಕ ಒಳಗೆಯಲ್ಲಿ ಪುಸ್ತಕ ಸಂಗ್ರಹದ ಜೊತೆಗೆ ಸ್ಟೇಷನರಿ, ಟಾಯ್ಸ್, ಸ್ಪೋರ್ಟ್ಸ್, ಆರ್ಟ್ ಅಂಡ್ ಕ್ರಾಫ್ಟ್, ಆಫೀಸ್ ಸಪ್ಲೈ, ಫುಡ್, ಚಾಕ್ಲೇಟ್ ಹಲವು ಇವುಗಳಿಗೆ ಪೂರಕವಾಗಿ ಓದುವುದು ನಮ್ಮ ಬೇಡಿಕೆ ಆಗಿದೆ. ಇದೇ ರೀತಿಯಾಗಿ ಸ್ಟೋರ್ 67 ಬ್ರ್ಯಾಂಡ್ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಒಂದಿದೆ. ಸೊ ಅದು ಸಹ ಸ್ಟೇಷನರಿ ಸಂಬಂಧಪಟ್ಟಿದ್ದಾಗಿರ್ತದೆ. ತುಂಬಾ ಅತ್ಯುನ್ನತ ರಿಯಾಯಿತಿಯಲ್ಲಿ ಸಹ ನಾವು ಕೊಡ್ತಾ ಇರ್ತೇವೆ. ನೀವೆಲ್ಲ ನೋಡ್ಬೋದು. ಫಂಕ್ಷನ್ ಆದ ನಂತರ ಕೆಳಗಡೆ ಹೋಗಿ ನೀವು ನೋಡಿದ್ರೆ ಗೊತ್ತಾಗ್ತದೆ. ತುಂಬಾ ಒಳ್ಳೆ ಕ್ವಾಲಿಟಿ ಇರ್ತದೆ, ವಿತ್ ಒಳ್ಳೆ ರಿಯಾಯಿತಿ ದರದಲ್ಲಿ ಸಿಗ್ತದೆ. ಈ ಕವನ ವಾಚನ ಆಗ್ಲಿ ಅಥವಾ ಕವಿತೆಗಳಾಗ್ಲಿ ನಮ್ಮ ಸಾಹಿತ್ಯ ಪ್ರಕಾರಗಳಲ್ಲಿ ಬಹಳ ಮುಖ್ಯವಾದ ಪಾತ್ರ ವಹಿಸ್ತದೆ. ನಾನು ಮೂಲ ಸಾಹಿತ್ಯ ಅಲ್ಲದೆ ಇರ್ಬೋದು, ಆದ್ರೆ ನಾನು ಒಬ್ಬ ಪ್ರೌಢಶಾಲಾ ಆಂಗ್ಲ ಭಾಷೆಯನ್ನು ಬೋಧಿಸಿದಾಗ ಇವತ್ತು ಶ್ರೀಮಂತ ಭಾಷೆ ಅಂತಾರೆ ಆಂಗ್ಲ ಭಾಷೆ. ನನಗೆ ಖಂಡಿತ ಹಂಗ ಅನ್ಸಿಲ್ಲ. ಕನ್ನಡವೇ ಶ್ರೀಮಂತ ಭಾಷೆ. ಇದರಷ್ಟು ಸುದೀರ್ಘವಾದ ಇತಿಹಾಸ ಆಂಗ್ಲ ಭಾಷೆಗಿಲ್ಲ. ಇವತ್ತು ಕನ್ನಡಕ್ಕೆ ನುಡಿದಂತೆ ಬರೆಯುವ, ಬರೆದಂತೆ ನುಡಿಯುವ ಭಾಷೆ ಯಾವ್ದಾದ್ರು ಇದ್ರೆ ಅದು ನಮ್ಮ ಕನ್ನಡ. ಅಂತ ಕನ್ನಡಿಗರಾಗಿ ನಾವು ನೀವೆಲ್ಲರೂ ಹುಟ್ಟಿರೋದೇ ನಮ್ಮ ಸುದೈವ.
ಒಂದು ಮಾತು ಬರುತ್ತೆ, ನೀ ಹುಟ್ಟಿಸಿದಲ್ಲಿ ನಾ ಹುಟ್ಟುವೆನಯ್ಯ, ನೀ ಸಾಯಿಸಿದಲ್ಲಿ ನಾ ಸಾಯುವೆನಯ್ಯ, ಜಾತಿಶಂ ಮರಣಂ ಧ್ರುವಂ ಅಂತ. ಹುಟ್ಟಕ್ಕೂ ನಮ್ ಇಷ್ಟ ಅಲ್ಲ, ಸಾಯ್ಲಿಕ್ಕೂ ನಮ್ ಇಷ್ಟ ಅಲ್ಲ. ಮಧ್ಯ ಕರ್ನಾಟಕದಲ್ಲಿ ನಾವು ಹೆಚ್ಚು ಯಾವುದೇ ಪ್ರಾಕೃತಿಕ ಅಥವಾ ಇನ್ಯಾವುದೇ ಅತಿಯಾದ ಬಿಸಿಲು, ಅತಿಯಾದ ಚಳಿ ಇದೆ ಅಂತ ಪ್ರದೇಶದಲ್ಲಿ ನಾವು ಮಧ್ಯ ಕರ್ನಾಟಕದ ಹೃದಯದಂತಿರುವಂತ ದಾವಣಗೆರೆ ಜಿಲ್ಲೆಯಲ್ಲಿ, ದಾವಣಗೆರೆ ನಗರದಲ್ಲಿ ವಾಸಿಸುವಂತ ಮತ್ತೆ ಈ ಜಿಲ್ಲೆಯಲ್ಲಿ ವಾಸಿಸುವಂತ ನಾವು ನೀವೆಲ್ಲರೇ ಎಲ್ಲರಿಗಿಂತ ಜೋರಾಗಿ ಹೇಳ್ಬೇಕು, ಎಲ್ಲರಿಗಿಂತ ಧನ್ಯರು. ಬಹುಶಃ ಸಾಹಿತ್ಯ ಇತಿಹಾಸ ನಮ್ಮೆಲ್ಲರಿಗೂ ಗೊತ್ತು. 2000 ವರ್ಷದ ಇತಿಹಾಸ ಇದ್ರೂ ಕೂಡ ಲಿಪಿಕವಾಗಿ ಬರವಣಿಗೆಯಲ್ಲಿ ಬಂದಿರೋದು ಬಹುಶಃ ಹದಿಮಿಡಿ ಶಾಸನ ಅಂತ ನಾವು ಗುರುತಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ತಾಳಗುಂದದ ಶಾಸನ ಇತ್ತು ಅನ್ನೋದನ್ನ ನಮ್ಮ ಇತ್ತೀಚಿನ ವರದಿಗಳು ಸಂಶೋಧನೆ ತೋರಿಸ್ತವೆ. ಸುಮಾರು ಕ್ರಿಸ್ತಶಕ 340 ವರ್ಷ ಕಾಣುತ್ತೆ. ಆ ಸಂದರ್ಭದಲ್ಲಿ ಶಿವಮೊಗ್ಗದ ಶಿಕಾರಿಪುರ ಹತ್ರ ತಾಳಗುಂದ ಊರಿನ ಸಿಕ್ಕಂತ ಒಂದು ಜಿಲ್ಲಾ ಶಾಸನ ಅದು. ನಂತರ 400 ಎಕರೆ ಸಿಕ್ಕಿದ್ದು ಹಲ್ಮಿಡಿ ಶಾಸನ, 700 ಎಕರೆ ಸಿಕ್ಕಿದ್ದು ಕಬ್ಬೇಳಪಟ್ಟಣ ಶಾಸನ, ಇನ್ನು 800 ಎಕರೆ ಸಿಕ್ಕಂತ ಕವಿರಾಜ ಮಾರ್ಗ. ಕವಿರಾಜ ಮಾರ್ಗ ನಿಜವಾಗ್ಲೂ ಅತ್ಯಂತ ಶ್ರೇಷ್ಠ ಗ್ರಂಥ, ಒಂದು ಲಾಕ್ಷಣಿಕ ಗ್ರಂಥ. ಕವಿ ಕಾವ್ಯ ಹೇಗಿರ್ಬೇಕು ಅನ್ನೋದನ್ನ ತಿಳಿಸೋದು. ಬಹುಶಃ ಕವಿಗಳಿಗೆ ರಾಜ್ಯ ಮಾರ್ಗ ಇತ್ತು ಅಂತ ಕಾಣುತ್ತೆ. ಅದ್ರ ಬಗ್ಗೆ ಎಷ್ಟು ವಿವರಣೆ ಸಿಗಲ್ಲ, ನಮ್ ದುರಾದೃಷ್ಟ. ಯಾಕಂದ್ರೆ ಕವಿರಾಜ ಮಾರ್ಗ ಅಂತ ಶ್ರೇಷ್ಠ ಸಿಗ್ಬೇಕಾದ್ರೆ ಸಾಕಷ್ಟು ಸಾಹಿತ್ಯ ಹಿಂದೆ ರಚಿತವಾಗಿದ್ದಿರ್ಲೇಬೇಕು. ಆದ್ರೆ ದೌರ್ಭಾಗ್ಯ ಅದು ಯಾವ ಆಧಾರದಲ್ಲೂ ಇವತ್ತು ದೊರಕಿದೆ. ಹೀಗಾಗಿ ಕವಿರಾಜ ಮಾರ್ಗ ಒಂದನ್ನೇ ನಾವು ಆಧಾರವಾಗಿ ಇಟ್ಕೊಂಡು ನಮ್ಮ ಸಾಹಿತ್ಯವನ್ನ ಇವತ್ತು ಅದರ ಮೇಲ್ಕ್ ಹಾಕುವಂತ ಪರಿಸ್ಥಿತಿ ನಮಗೆ ಬಂದಿದೆ. ಕವಿಗಳಿಗೆ ರಾಜ್ಯ ಮಾರ್ಗ ಅಂದ್ರೆ ಎಷ್ಟು ಜನ ಕವಿಗಳು ಬಂದೋಗಿದ್ರು ಗೊತ್ತಿದೆ. ನಂತರ ಬಂದಂತ ನನ್ಗೆ ಗೊತ್ತಿರೋ ಹಾಗೆ ಪಂಪ, ರನ್ನ. ಪಂಪನ ಆದಿಪುರಾಣ, ವಿಕ್ರಮಾರ್ಜುನ ವಿಷಯ, ರನ್ನನ ಅಜ್ಞಾತ ಪುರಾಣ, ಗದಾ ಇದ್ದ. ಇವತ್ತಿಗೂ ಪುರಾಣಿಕ ಕವಿಗಳು ಅವರು ಆದಿ ಕೃತಿಗಳು ಹೌದು, ಅವನಿನ್ನೂ ಮಾಸಿಲ್ಲ. ನಾವು 3-6 ಇದ್ರು ಯಾಕೆ ಅವನ ಕೊನೆಯವರು ಗೊತ್ತಿಲ್ಲ. ಆದ್ರೆ ಪಂಪರ ಅನ್ನೋದು ಒಬ್ಬೊಬ್ಬರು ಇದ್ರು ಅವರು ಆದಿಕವಿಗಳಾಗಿ ಇವತ್ತು ಉಳ್ಕೊಂಡಿದ್ದಾರೆ. 2000 ವರ್ಷಗಳ ನಂತರ ಉಳಿದಿದ್ದಾರೆ. ಆಮೇಲೆ ಹಾಗೇನೆ ಅವರ ಕಾವ್ಯ ಕೂಡ ಚಿರಂತವಾಗಿ ಮಾಸದಂತೆ ಮುಂದಿನ ವರ್ಗ ಮಾರ್ಗದರ್ಶಕವಾಗಿ ಇವತ್ತಿದೆ. ನಿನ್ನ ಪೂಜೆಗೆ ಬಂದೆ ಮಹದೇಶ್ವರ, ಎನ್ನ ಕರುಣದಿ ಕಾಯೋ ಮಹದೇಶ್ವರ. ಈ ಮುಕ್ತ ಹೃದಯದಿ ಸಿಗುವಿದೆ ಸಡಗರ, ನಗು ನಗಿಸಲಿಸು ಮಧುರ ಜಯಕಾರ. ನಿನ್ನ ಪೂಜೆಗೆ ಬಂದೆ ಮಹದೇಶ್ವರ, ಇವನ ಕರುಣದಿ ಕಾಯೋ ಮಹದೇಶ್ವರ. ಶಂಭಯಾರಿವನ್ಯಾರೋ ಮಹದೇಶ್ವರ, ಪ್ರೇಮ ದೇವರು ಎಂದ ಪ್ರೇಮೇಶ್ವರ.